कृष्णाय वासुदेवाय हरये परमात्मने प्रणतक्लेशनाशाय गोविंदाय नमो नमः। देवं नारायणं नत्वा सर्वदोषविवर्जितं परिपूर्णं गुरुमश्चान् गीतार्थं वक्ष्यामि लेशतः। आपादमौलिपर्यन्तं गुरूणाम् आकृतिं स्मरेत् तेन विघ्नाः पुनश्यन्ति सिद्ध्यन्ति च मनोरथाः। श्री गुरुभ्यो नमः। हरिः ओम्। ಭಗವದ್ಗೀತೆಯ 18 ಅಧ್ಯಾಯಗಳಲ್ಲಿ ಅತ್ಯಂತ ಗಂಭೀರವಾದ ಪ್ರಮೇಯವನ್ನು ಒಳಗೊಂಡಿರತಕ್ಕಂಥ ಅಧ್ಯಾಯಗಳು 2, 13 ಮತ್ತು 15. 13ನೆಯ ಅಧ್ಯಾಯವನ್ನು ಕ್ಷೇತ್ರ ಕ್ಷೇತ್ರಜ್ಞ ಯೋಗ ಅಂತ ಕರೀತಾರೆ ಈ ಅಧ್ಯಾಯವನ್ನು. ಇದರ ವ್ಯಾಖ್ಯಾನದಲ್ಲಿ ಚಿಂತನಶೀಲರಾಗಿರತಕ್ಕಂಥ ಅನೇಕ ದಾರ್ಶನಿಕರು ಬೇರೆ ಬೇರೆ ರೀತಿಯ ಅರ್ಥಗಳನ್ನು ಕಂಡುಕೊಂಡಿದ್ದಾರೆ. ನಾನು ಹೆಚ್ಚು ಆಳವಾದ ವಿಮರ್ಶೆಗೆ ಇಳಿಯದೆ ಗೀತೆಯ ಉದ್ದಗಲಕ್ಕೂ ಕೃಷ್ಣ ಮಾಡಿದ ವ್ಯಾಖ್ಯಾನವನ್ನು ನಾವು ಗಮನಿಸಿಕೊಂಡು ಏನು ಅರ್ಥವನ್ನು ಕಾಣಬಹುದು ಅದನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದಂ ಶರೀರಂ ಕೌಂತೆಯ ಕ್ಷೇತ್ರಮಿತ್ಯ ವಿಧೀಯತೆ ಏತದ್ಯೋ ವೇತ್ತಿ ತಂ ಪ್ರಾಹು ಕ್ಷೇತ್ರಜ್ಞ ಇತಿ ತದ್ವಿಧ ಅಂತ ಮೊದಲ ಶ್ಲೋಕ ಇಲ್ಲಿ ಬರತಕ್ಕಂಥದ್ದು. ಇದರ ಅರ್ಥ, ಅರ್ಜುನ, ಈ ಶರೀರ ಇದೆಯಲ್ಲ ಇದು ಕ್ಷೇತ್ರ ಅಂತ ಕರೆಸಿಕೊಳ್ಳಲ್ಪಡ್ತಾ ಇದೆ. ಇದನ್ನು ಯಾರು ತಿಳಿದುಕೊಂಡಿದ್ದಾನೆಯೋ ಅವನು ಕ್ಷೇತ್ರಜ್ಞ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಮೇಲ್ನೋಟಕ್ಕೆ ನಮಗೆ ಹೀಗೆ ಅರ್ಥ ಕಾಣುತ್ತದೆ, ನನ್ನ ಶರೀರವನ್ನೇ ಕೃಷ್ಣ ಹೇಳ್ತಾ ಇದ್ದಾನೆ. ನನ್ನ ಶರೀರಕ್ಕೆ ಯಾವುದು ಆರೋಗ್ಯಕರವಾದ ಆಹಾರ, ಯಾವುದು ಪ್ರತಿಕೂಲವಾದದ್ದು ಇದೆಲ್ಲ ನನಗೆ ತಿಳಿದಿದೆ. ಆದ್ದರಿಂದ ಕ್ಷೇತ್ರಜ್ಞ ಅಂದರೆ ನಾನು, ಜೀವ, ಪ್ರತಿಯೊಬ್ಬ ಜೀವನನ್ನೇ ಕ್ಷೇತ್ರಜ್ಞ ಅಂತ ಕೃಷ್ಣ ಇಲ್ಲಿ ಕರೀತಾ ಇದ್ದಾನೆ ಅಂತ ಅನ್ನಿಸ್ತದೆ ನೋಡುವಾಗ. ಆದರೆ ನಾವು ಗಮನಿಸಬೇಕಾಗಿರತಕ್ಕಂಥ ಒಂದು ಮಹತ್ವಪೂರ್ಣವಾದ ಅಂಶ, ಈ ಕ್ಷೇತ್ರಜ್ಞ ಅನ್ನುವ ಪದ ಇದೇ ಕೃಷ್ಣ ಮುಂದೆ ಇದನ್ನು ಭಗವಂತನಲ್ಲಿ ಬಳಕೆ ಮಾಡಿದ್ದಾನೆ ಹೊರತು ಜೀವನದಲ್ಲಿ ಬಳಕೆ ಮಾಡಿಲ್ಲ ಅನ್ನೋದು ಬಹಳ ಮಹತ್ವಪೂರ್ಣವಾಗಿರತಕ್ಕಂಥ ಸಂಗತಿ ಇದು. ಇಷ್ಟೇ ಅಲ್ಲ, ಯಾವ ವ್ಯಾಸರು ಭಗವದ್ಗೀತೆ ಮತ್ತು ಭಾಗವತವನ್ನು ರಚನೆ ಮಾಡಿದರೋ ಅದೇ ವ್ಯಾಸರು ಭಾಗವತದಲ್ಲಿ ಕ್ಷೇತ್ರಜ್ಞ ಏತಾ ಮನಸೋ ವಿಭೂತಿ ಅಂತ ಒಂದು ಶ್ಲೋಕದಲ್ಲಿ ಸ್ಪಷ್ಟವಾಗಿ ಜೀವನಿಗೆ ನಾನಾ ಬಗೆಯ ಭಾವ ತರಂಗಗಳನ್ನು ಉಂಟು ಮಾಡತಕ್ಕಂಥ, ಮನಸ್ಸನ್ನು ಪ್ರೇರಿಸುವ ಅವಸ್ಥಾತ್ರಯ ಪ್ರೇರಕನಾಗಿರತಕ್ಕಂಥ ಪರಮಾತ್ಮನನ್ನು ಕ್ಷೇತ್ರಜ್ಞ ಅಂತ ಕರೀತಾರೆ ಅಂತ ವ್ಯಾಸರು ಹೇಳ್ತಾರೆ. ಗೀತೆ ಮತ್ತು ಭಾಗವತ ರಚನೆ ಮಾಡಿದ ವ್ಯಕ್ತಿಗಳು ಒಬ್ಬರೇ ಆದ ಕಾರಣ ಕ್ಷೇತ್ರಜ್ಞ ಅನ್ನುವ ಪದ ಜೀವನನ್ನು ತಿಳಿಸ್ತದೆ ಅನ್ನೋದಕ್ಕಿಂತಲೂ ಕೂಡ ಭಗವಂತನನ್ನು ತಿಳಿಸ್ತಾ ಇದೆ ಅಂತ ಅರ್ಥ ಮಾಡಿಕೊಳ್ಳತಕ್ಕಂಥದ್ದು ಹೆಚ್ಚು ಔಚಿತ್ಯಪೂರ್ಣವಾಗಿರತಕ್ಕಂಥದ್ದು ಅಂತ ನಾವು ಸರಳವಾಗಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ನಾನೇನು ನಿನಗೆ ಮುಂದೆ ಜ್ಞಾನ ಸ್ವರೂಪದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ, ಜ್ಞಾನ ಸಾಧನಗಳ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇದು ಬ್ರಹ್ಮಸೂತ್ರಗಳಲ್ಲಿ, ವೇದಗಳಲ್ಲಿ ಅಪಾರವಾಗಿ ಚರ್ಚಿತವಾಗಿರತಕ್ಕಂಥ ವಿಷಯ ಅರ್ಜುನ, ಅದನ್ನು ನಾನು ನಿನಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ ಅಂತ ಹೇಳ್ತಾನೆ ಕೃಷ್ಣ. ಗೀತೆಯ ಮೊದಲ ಶ್ಲೋಕವನ್ನು ಕೇಳುವಾಗ ನಮಗೆ ಕ್ಷೇತ್ರ ಅಂದರೆ ಶರೀರ, ಇದರ ಒಳಗಿರುವ ಜೀವನೇ ಕ್ಷೇತ್ರಜ್ಞ ಅಂತ ಅನ್ನಿಸ್ತದೆ. ಆದರೆ ಮುಂದುವರೆದು ಕೃಷ್ಣನ ವ್ಯಾಖ್ಯಾನವನ್ನು ನೋಡಿದಾಗ ಕ್ಷೇತ್ರಜ್ಞ ಅಂದರೆ ಜೀವ ಅಲ್ಲ, ಪರಮಾತ್ಮ ಅಂತ ನಮಗೆ ಸ್ಪಷ್ಟ ಆಗ್ತದೆ. ಯಾಕೆಂದರೆ ಕ್ಷೇತ್ರ ಪದದ ವಿಶ್ಲೇಷಣೆಯನ್ನು ಕೃಷ್ಣ ಮಾಡ್ತಾನೆ ಇಲ್ಲಿ. ಮಹಾಭೂತಾನಿ ಅಹಂಕಾರ ಬುದ್ಧಿ ಅವ್ಯಕ್ತಮೇವ ಚ ಇಂದ್ರಿಯಾಣಿ ದಶೈಕಂಚ ಪಂಚಚ ಇಂದ್ರಿಯ ಗೋಚರಾಹ ಇಚ್ಛಾ ದ್ವೇಷ ಸುಖಂ ದುಃಖಂ ಸಂಘಾತಶ್ಚೇತನಾಧೃತಿ ಏತತ್ ಕ್ಷೇತ್ರಂ ಸಮಾಸೇನ ಸವಿಕಾರ ಮುದಾಹೃತಂ. ಕೃಷ್ಣನ ಅಭಿಪ್ರಾಯ ಹೀಗಿದೆ, ಕ್ಷೇತ್ರ ಅಂದರೆ ಒಟ್ಟು ಮೊತ್ತದಲ್ಲಿ 24 ತತ್ವಗಳು, 24 ತತ್ವಗಳನ್ನು ಒಳಗೊಂಡ ಸಮಷ್ಟಿಗೆ ಕ್ಷೇತ್ರ ಅನ್ನುವ ಶಬ್ದವನ್ನು ಕೃಷ್ಣ ಬಳಕೆ ಮಾಡಿದ್ದಾನೆ. ಪಂಚಮಹಾಭೂತಗಳು, ಆಕಾಶ, ಗಾಳಿ, ನೀರು, ಬೆಂಕಿ, ಮಣ್ಣು, ಈ ಪಂಚಮಹಾಭೂತಗಳು. ಅಹಂಕಾರ ತತ್ವ, ಬುದ್ಧಿ ತತ್ವ,
ಅವ್ಯಕ್ತ ತತ್ವ 11 ಇಂದ್ರಿಯಗಳು ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳು ಮನಸ್ಸು ಮತ್ತೊಂದು ಹೀಗೆ ಒಟ್ಟು 11 ಇಂದ್ರಿಯಗಳಿಂದ ಗ್ರಹಿಸಲ್ಪಡತಕ್ಕಂತ ಶಬ್ದ ರಸ ರೂಪ ಗಂಧ ಸ್ಪರ್ಶಗಳು 5 ಹೀಗೆ ಒಟ್ಟು 24 ತತ್ವಗಳು ಈ ತತ್ವಗಳನ್ನು ಒಳಗೊಂಡ ದೇಹದ ಒಳಗೆ ಇರತಕ್ಕಂತ ಈ ಜೀವನಿಗೆ ಬರುವ ಭಾವನೆಗಳು ಸುಖ ದುಃಖ ನಾನಾ ಬಗೆಯ ಮನಸ್ಸಿನ ತರಂಗಗಳು ಇದೆಲ್ಲ ಒಟ್ಟು ಮೊತ್ತದಲ್ಲಿ ಕ್ಷೇತ್ರ ಅಂತ ಕರೀತಾರೆ ಅಂತ ಇದ್ದಾನೆ ಕೃಷ್ಣ ನಮಗೆ ದೇಹದ ಒಳಗೆ ಇರತಕ್ಕಂತ ಯಾವುದೇ ನಾಡಿಗಳಲ್ಲಿ ಚಲಿಸುವ ರಕ್ತ ಆಗುವ ಪ್ರಕ್ರಿಯೆ ಆಗುವ ಪರಿಣಾಮಗಳ ಬಗ್ಗೆ ನಮಗೆ ಯಾವ ಅರಿವು ನಮಗಿಲ್ಲ ಈ ದೃಷ್ಟಿಯಿಂದ ಇದೆಲ್ಲವನ್ನ ತಿಳಿದವನು 24 ತತ್ವಗಳನ್ನು ತಿಳಿದವನು ಅಂದರೆ ಅದು ನಿಜವಾಗಿ ಭಗವಂತನೇ ಆಗಬಲ್ಲನೇ ಹೊರತು ಜೀವನಲ್ಲ ಎಂಬತಕ್ಕಂತ ಪ್ರಮೇಯವನ್ನು ನಾವಿಲ್ಲಿ ಸರಳವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿದೆ ಪ್ರಮುಖವಾಗಿ ಇಲ್ಲಿ ನಮಗೆ ಕೃಷ್ಣ ತಿಳಿಸಿಕೊಡತಕ್ಕಂತಹದ್ದು ಪರಮಾತ್ಮ ತತ್ವ ಅಂದರೆ ಏನು ನಾವು ಯಾವ ದೇವರನ್ನು ಉಪಾಸನೆ ಮಾಡಲಿಕ್ಕೋಸ್ಕರ ಭಾರತೀಯರು ಹಾ ತೊರಿತಾ ಇದ್ದೇವೆ ನಮಗೆ ಪರಮ ಲಕ್ಷ್ಯವೇ ದೇವರನ್ನು ತಿಳಿದುಕೊಳ್ಳತಕ್ಕಂತಹದ್ದು ಅಂತಹ ಪರಮಾತ್ಮನ ಸ್ವರೂಪವನ್ನು ಕೃಷ್ಣ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ ಅದಲ್ಲದೆ ಜ್ಞಾನ ಸಾಧನಗಳು ದೇವರ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕಿರುವ ಉಪಾಯಗಳು ಮಾಧ್ಯಮಗಳು ಅದನ್ನು ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾನೆ ಅಮಾನಿತ್ವಂ ಅದಂಭಿತ್ವಂ ಅಹಿಂಸಾ ಕ್ಷಾಂತಿ ರಾಜ್ಯವಂ ಆಚಾರ್ಯೋಪಾಸನಂ ಶೌಚಂ ಸ್ಥೈರ್ಯಂ ಆತ್ಮವಿನಿಗ್ರಹ ಅಂತ ಪ್ರಾರಂಭ ಆಗುತ್ತೆ 30 ಉಪಾಯಗಳನ್ನು ಕೃಷ್ಣ ಇಲ್ಲಿ ಹೇಳಿದ್ದಾನೆ ಆಧುನಿಕ ಗೀತಾ ವ್ಯಾಖ್ಯಾನಕಾರರು ಈ ಇದನ್ನು ವಿವರಣೆ ಮಾಡುವಾಗ ಒಂದು ಮಾತು ಹೇಳುವುದುಂಟು ಭಗವದ್ಗೀತಾ ಅಂಡ್ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಅಂತ ಅವರ ಅಭಿಪ್ರಾಯ ಬಿಸಿನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ನಮ್ಮ ಕ್ಲೈಂಟ್ಸ್ಗಳನ್ನು ನಮ್ಮ ವ್ಯಾಪಾರಿಗಳನ್ನು ನಾವು ಹೇಗೆ ಆಕರ್ಷಣೆ ಮಾಡಬೇಕು ಅನ್ನುವ ತತ್ವ ಗೀತೆಯಲ್ಲಿದೆ ಅಂತ ಅವರು ಹೇಳ್ತಾರೆ ಅಧ್ಯಾತ್ಮಶಾಸ್ತ್ರ ಅನ್ನುವ ದೃಷ್ಟಿಯಿಂದ ಇದನ್ನು ನೋಡತಕ್ಕಂಥದ್ದು ಒಂದು ಕ್ರಮ ಅದು ತಪ್ಪಲ್ಲ ಅದು ಮುಖ್ಯವಾದ ಅಂಶ ಗೀತೆಗೆ ಹೀಗೂ ನೋಡಲಿಕ್ಕೆ ಬರುತ್ತೆ ಅಂತ ಒಬ್ಬ ಸೀರೆ ವ್ಯಾಪಾರಿ ಇದ್ದಾನೆ ಅವನ ಬಳಿಗೆ ಗ್ರಾಹಕರು ಬರ್ತಾರೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಬರ್ತಾರೆ ಆವಾಗ ಮೊಟ್ಟ ಮೊದಲು ಯಾವುದೇ ಬಗೆಯಾಗಿರತಕ್ಕಂಥ ವಿಂಕವನ್ನು ಬಿಟ್ಟು ವ್ಯವಹಾರ ಮಾಡಬೇಕಾಗ್ತದೆ ನಾನು ದೊಡ್ಡ ಶ್ರೀಮಂತ ನನ್ನ ಹತ್ರ 16 ಅಂಗಡಿಗಳಿದ್ದಾವೆ ನನ್ನ ಕಸ್ಟಮರ್ ಅಂದರೆ ನನ್ನ ತುಚ್ಛ ಅವನು ಅವನೇ ನಾನು ಕೋಟ್ಯಾಧೀಶ ನಾನು ಅಂತ ಅವನು ವಿಚಾರ ಮಾಡಬಾರ್ದು ತನ್ನ ಎಲ್ಲ ಬಿಂಕವನ್ನು ತೊರೆದು ನಯ ವಿನಯಗಳಿಂದ ವ್ಯವಹಾರ ಮಾಡಬೇಕು ಅಂತ ನಮಗೆ ಬಿಸಿನೆಸ್ ಮ್ಯಾನೇಜ್ಮೆಂಟ್ನಲ್ಲಿರುವ ಮೊಟ್ಟ ಮೊದಲ ಅಂಶವನ್ನು ಗೀತೆ ನಮಗೆ ಹೇಳಿಕೊಡ್ತಾ ಇದೆ ಅಂತ ಎರಡನೇದ್ದು ನಾವು ನಮ್ಮ ಕಸ್ಟಮರ್ಸ್ಗಳನ್ನು ಸಂತೋಷಪಡಿಸಬೇಕು ಒಬ್ಬ ವ್ಯಾಪಾರಿಯಾಗಿರ್ತಕ್ಕಂಥ ವರ್ತಕನಾಗಿರ್ತಕ್ಕಂಥ ವ್ಯಕ್ತಿ ಅವರಿಗೆ ಯಾವುದೇ ರೀತಿಯಿಂದಲೂ ಕೂಡ ಮನಸ್ಸಿಗೆ ಹಿಂಸೆ ಆಗಬಾರ್ದು ಒರಟು ಮಾತನಾಡಬಾರ್ದು ಅವರನ್ನು ತಾತ್ಸಾರ ಮಾಡಿ ವ್ಯವಹಾರ ಮಾಡಬಾರ್ದು ಎಲ್ಲ ಹಂತಗಳಲ್ಲಿ ಸೌಜನ್ಯವನ್ನು ಕಾಪಾಡಿಕೊಂಡು ವ್ಯವಹರಿಸಬೇಕು ಇಷ್ಟೇ ಅಲ್ಲ ಕ್ಷಾಂತಿ ಕ್ಷಮಾಗುಣ ಇರಬೇಕು 50 ಸೀರೆ ತೆಗೆಸ್ತಾರೆ ಒಂದು ಸೀರೆ ತಗೊಳ್ಳದೆ ಹೋಗ್ತಾರೆ ಮತ್ತು ಅದೇ ವ್ಯಕ್ತಿ ಬಂದಾಗ ಮುಖ ಸಿಂಡರಿಸಬಾರದು ಕ್ಷಮಾಗುಣದಿಂದ ವ್ಯವಹಾರ ಮಾಡಬೇಕು ಹೀಗೆ ಗೀತೆಯ ಪ್ರತಿಯೊಂದು ಪದವನ್ನು ನಮ್ಮ ಸಮಾಜದ ಜೀವನದಲ್ಲಿ ಹೇಗೆ ಬಳಕೆ ಮಾಡಿಕೊಳ್ಬೋದು ಅನ್ನುವ ದೃಷ್ಟಿಕೋನದಿಂದಲೂ ವಿಶ್ಲೇಷಣೆ ಮಾಡಿದವರು ಇದ್ದಾರೆ ಇದನ್ನು ಇರಲಿ ಪ್ರಕೃತಕ್ಕೆ ನಾನು ಅಧ್ಯಾತ್ಮ ದೃಷ್ಟಿಯಿಂದ ಮಾತ್ರ ಇದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಇದು ಬಳಸಿಕೊಳ್ಳಬಹುದು ತಪ್ಪೇನಲ್ಲ ಆದರೆ ಮುಖ್ಯ ಗೀತೆಯ ಗುರಿ ಅಧ್ಯಾತ್ಮಶಾಸ್ತ್ರ ಇದು ಏವಂ ಅಧ್ಯಾತ್ಮನಿಷ್ಠಂ ಹಿ ಭಾರತಂ ಸರ್ವ ಮುಚ್ಚದೆ ಅಂತ ಜಗದ್ಗುರು ಮಧ್ವಾಚಾರ್ಯರು ಗೀತೆಯ ಪ್ರಮುಖವಾದ ಉದ್ದೇಶ ನಮ್ಮ ಅಂತರಂಗದ ಬೆಳಕನ್ನು ನಮಗೆ ಕೊಡತಕ್ಕಂಥದ್ದು ಒಳಕಣ್ಣನ್ನು ತೆರೆಸ್ತಕ್ಕಂಥದ್ದು ಅಂತ ಹೇಳಿದ್ದಾರೆ ಈ ದೃಷ್ಟಿಯಿಂದ ನಾವು ಇದನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಮಾನಿತ್ವಂ ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ತನ್ನನ್ನು ಶ್ಲಾಘನ ಮಾಡಿಕೊಳ್ಳತಕ್ಕಂಥ ಗುಣ ಇರುತ್ತದೆ ನಾನು ಇಷ್ಟು ದೊಡ್ಡವನು ನಾನು ಅಷ್ಟು ದೊಡ್ಡವನು ಅಂತ ತನ್ನ ಬಗ್ಗೆ ಯಾವತ್ತೂ ಅವನು ಫೋಕಸ್ ಮಾಡಿಕೊಳ್ತಾ ಇರ್ತಾನೆ ಅದು ಯಾರಲ್ಲಿ ಇಲ್ಲವೋ ಅದು ತತ್ವಜ್ಞಾನ ಬರಲು ಉಪಾಯ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ ಯಾರಿಗೆ ಜ್ಞಾನವನ್ನು ಪಡೆದುಕೊಳ್ಬೇಕು ಅನ್ನುವ ಹೆಬ್ಬಯಕೆ ಇದೆ ಅವರು ಮೊಟ್ಟ ಮೊದಲು ತಾನು ದೊಡ್ಡವನು ಎಂಬ ಭಾವನೆಯಿಂದ ಹೊರಗೆ ಬರಬೇಕು ಅಂತ ಹೇಳ್ತಾ ಇದ್ದಾನೆ ಕೃಷ್ಣ ಯಾರು ತಾನು ದೊಡ್ಡವನು ಬಹಳ ತಿಳಿದಿದ್ದೇನೆ ಅಂತ ಅವನಿಗೆ ಭಾವನೆ ಇದೆ ಅವನಿಗೆ ಗುರುಗಳು ರಹಸ್ಯ ತತ್ವವನ್ನು ಉಪದೇಶ ಮಾಡುವುದಿಲ್ಲ ಆದ್ದರಿಂದ ಅಧ್ಯಾತ್ಮ ಮಾರ್ಗದ ಮೊದಲ ಮೆಟ್ಟಿಲು ಅಹಂಕಾರವನ್ನು ತೊರೆದು ವರ್ತನೆ ಮಾಡತಕ್ಕಂಥದ್ದು ಅಭಿಮಾನವನ್ನು ತೊರೆದು ವರ್ತನೆ ಮಾಡತಕ್ಕಂಥದ್ದು ಎರಡನೇದ್ದು ಅದಂಭಿತ್ವಂ ದಂಭ ಅಂದರೆ ತನ್ನ ಇತಿಮಿತಿಗಳು ಗೊತ್ತಿದ್ದರೂ ಕೂಡ
ಅದನ್ನು ಇಲ್ಲದೇ ಇರುವುದನ್ನು ತೋರಿಸಿಕೊಳ್ಳತಕ್ಕಂಥದ್ದು. ಶ್ರೀಮಂತನಲ್ಲದೇ ಇದ್ದವ ಶ್ರೀಮಂತ ಅಂತ ತೋರಿಸಿಕೊಳ್ಳುವುದು, ಬುದ್ಧಿವಂತನಲ್ಲದವ ಬುದ್ಧಿವಂತ ಅಂತ ತೋರಿಕೊಳ್ಳುವುದು, ಪ್ರತಿಭಾವಂತನಲ್ಲದವ ಪ್ರತಿಭಾವಂತ ಅಂತ ತೋರಿಸಿಕೊಳ್ಳುವುದು, ಹೀಗೆಲ್ಲ ಇಲ್ಲದನ್ನು ತೋರಿಸಿಕೊಳ್ಳುವ ಗುಣವನ್ನು ದಂಭ ಅಂತ ಕರೀತಾರೆ. ಅದು ನಮ್ಮಲ್ಲಿ ಇರಬಾರದು. ಜ್ಞಾನವನ್ನು ಬಯಸ್ತಕ್ಕಂಥ ವ್ಯಕ್ತಿಗಳಲ್ಲಿ ಅಹಿಂಸಾ ಬಹಳ ಮುಖ್ಯವಾದ ಒಂದು ತತ್ವ. ದೈಹಿಕವಾಗಿ ಮಾನಸಿಕವಾಗಿ ವಾಚನಿಕವಾಗಿ ಇನ್ನೊಬ್ಬರಿಗೆ ನಾವು ನೋವನ್ನು ನೀಡದೇ ಇರತಕ್ಕಂಥದ್ದು. ಕ್ಷಾಂತಿ, ಇನ್ನೊಬ್ಬರಿಂದ ನಾವು ಶೋಷಣೆಗೆ ಒಳಪಟ್ಟಾಗಲೂ ಕೂಡ ಅವರ ಬಗ್ಗೆ ಅಮಂಗಲವನ್ನು ಚಿಂತನೆ ಮಾಡದೇ ಇರತಕ್ಕಂಥದ್ದು ಒಂದು ದೊಡ್ಡ ಗುಣ ಇದು. ಕ್ಷಮಾಗುಣ ಅಂತ ಕರೀತಾರೆ. ಇದು ಅಧ್ಯಾತ್ಮದ ಜ್ಞಾನಕ್ಕೆ ಅಗತ್ಯವಾಗಿರತಕ್ಕಂಥ ಮಾಹಿತಿ ಸಾಮಗ್ರಿ ಅಂತ ಹೇಳ್ತಾನೆ ಕೃಷ್ಣ. ಆರ್ಜವಂ, ನೇರವಾದ ನಡೆನುಡಿಗಳು, ಮನಸ್ಸು ಮಾತು ಮೈ ಮೂರರಲ್ಲಿ ಏಕರೂಪತೆ. ಸಜ್ಜನರು ಮನಸ್ಸು ಮಾತು ಮೈ ಮೂರೂ ಏಕರೂಪವಾಗಿರುತ್ತದೆ. ದುರ್ಜನರದ್ದು ಮನಸ್ಸಿನಲ್ಲಿ ಒಂದು, ಮಾತಿನಲ್ಲಿ ಒಂದು, ಮೈಯಲ್ಲಿ ಒಂದು, ಹೀಗೆ ಮೂರು ವಿಭಿನ್ನತೆ ಇರುತ್ತದೆ. ಇದನ್ನು ಕೃಷ್ಣ ಗೀತೆಯಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಆಚಾರ್ಯೋಪಾಸನಂ, ಯಾರು ನಮಗೆ ವೇದಾಂತದ ರಹಸ್ಯವನ್ನು ತಿಳಿಸಿಕೊಡ್ತಾ ಇದ್ದಾರೆ ಅಂಥ ಗುರುಗಳು, ಅವರನ್ನು ನಾವು ಶ್ರದ್ಧೆಯಿಂದ ಸೇವೆ ಮಾಡಬೇಕು. ಅವರ ಕೃಪೆಯಿಂದ ಸೂಕ್ಷ್ಮಗಳನ್ನು ತತ್ವ ರಹಸ್ಯಗಳನ್ನು ನಾವು ಅರಿತುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದಲೇ ಕೃಷ್ಣ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿದೆ ಜ್ಞಾನಂ ಜ್ಞಾನಿನ ತತ್ವ ದರ್ಶನ ಅಂತ ಹೇಳ್ತಾನೆ. ಜ್ಞಾನಿಗಳ ಬಗ್ಗೆ ಹೋದವರು ಬೀಗಿ ನಿಂತ್ಕೊಳ್ಬಾರ್ದು, ಬಾಗಿ ನಿಂತ್ಕೊಳ್ಬೇಕು. ಬಾಗಿ ನಿಂತ್ಕೊಂಡಿರತಕ್ಕಂಥ ವಿನಯದಿಂದ ಗುರುಗಳ ಬಳಿಗೆ ಬಂದಿರತಕ್ಕಂಥ ಶಿಷ್ಯನಿಗೆ ಗುರುಗಳು ರಹಸ್ಯವನ್ನು ತೆರೆದಿಡುತ್ತಾರೆ. ಯಾರು ದುರಹಂಕಾರದಿಂದ ಗುರುಗಳ ಬಳಿಗೆ ಪ್ರಶ್ನೆ ಮಾಡಲಿಕ್ಕೋಸ್ಕರ ಅಥವಾ ಅವರನ್ನು ಪರೀಕ್ಷೆ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ, ಆ ವ್ಯಕ್ತಿಯಿಂದ ಗುರುಗಳಿಗೆ ಆಗಬೇಕಾದ ಲಾಭ ಏನೂ ಇಲ್ಲ. ಅವರಿಂದ ತಾನು ದೊಡ್ಡ ಪಂಡಿತ ಅಂತ ಅನ್ನಿಸ್ಕೊಳ್ಬೇಕಾಗಿಲ್ಲ, ಉಪಾಸಕ ಅಂತ ಅನ್ನಿಸ್ಕೊಳ್ಬೇಕಾಗಿಲ್ಲ. ಆದ್ದರಿಂದ ಅವರು ಸಿಂಪ್ಲಿ ಅವನನ್ನು ಇಗ್ನೋರ್ ಮಾಡುತ್ತಾರೆ, ಅವನಿಗೆ ಯಾವ ರಹಸ್ಯಗಳನ್ನು ಉಪದೇಶ ಮಾಡುವುದಿಲ್ಲ. ಆದ್ದರಿಂದ ಗುರು ಸೇವೆ ಎಂಬುದು ತತ್ವಜ್ಞಾನ ಸಂಪಾದನೆ ಮಾಡುವವನಿಗೆ ಮೊದಲ ಒಂದು ಗುಣ ಇರಬೇಕು ಅಂತ ಅನೇ ಕೃಷ್ಣ. ಶೌಚಂ, ಒಡಹೊರ ಶುಚಿತ್ವ, ದೇಹವನ್ನು ನಾವು ನಿರ್ಮಲವಾಗಿ ಇಟ್ಟುಕೊಳ್ಳತಕ್ಕಂಥದ್ದು ಒಂದು ಕ್ರಮ. ಇನ್ನೊಬ್ಬರ ಹೆಣ್ಣು ಹೊನ್ನು ಮಣ್ಣುಗಳನ್ನು ಬಯಸದೇ ಇರತಕ್ಕಂಥದ್ದು ಇನ್ನೊಂದು ಬಗೆಯ ಶುದ್ಧಿ. ಎರಡು ಬಗೆಯ ಶುದ್ಧಿಯನ್ನು ಕೂಡ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಸ್ಥೈರ್ಯಂ ಅಂದರೆ ಅಧ್ಯಾತ್ಮ ಶಾಸ್ತ್ರೋಚಿತವಾದ ಮಾರ್ಗದಲ್ಲಿ, ವೇದಾಂತ ಮಾರ್ಗದಲ್ಲಿ ನಿಶ್ಚಲತೆ ಇರಬೇಕು. ಇದನ್ನು ಸ್ಥೈರ್ಯ ಅಂತ ಕರೀತಾರೆ. ಆತ್ಮವಿನಿಗ್ರಹ ಅಂದರೆ ಆತ್ಮ ಅಂದರೆ ಪರಮಾತ್ಮ, ಅವನನ್ನು ಹೊರತುಪಡಿಸಿದ ವಿಷಯಗಳಿಂದ ಅಂದರೆ ಭೋಗವಸ್ತುಗಳಿಂದ ಮನಸ್ಸನ್ನು ಹೊರತರುವಂತಹದ್ದು, ಇದನ್ನು ಆತ್ಮವಿನಿಗ್ರಹ ಅಂತ ಕರೀತಾರೆ. ಇಂದ್ರಿಯಾರ್ಥೇಶು ವೈರಾಗ್ಯಂ, ಇಂದ್ರಿಯಗಳ ಸಹಜ ಪ್ರವೃತ್ತಿ ಭೋಗವಸ್ತುಗಳ ಕಡೆಗೆ ಪ್ರವಹಿಸತಕ್ಕಂಥದ್ದು. ಭೋಗವಸ್ತುಗಳ ಕಡೆಗಿರುವ ಆಕರ್ಷಣೆ ಸಹಜ, ಅದು ಅಸಹಜ ಏನಲ್ಲ. ಆದ್ದರಿಂದ ಇದನ್ನು ಅರಿತುಕೊಂಡು ಅಗತ್ಯಕ್ಕಿಂತ ಹೆಚ್ಚು ಇಂದ್ರಿಯಗಳಿಂದ ನಾವು ಭೋಗವಸ್ತುಗಳ ಸಂಪರ್ಕವಾಗದಂತೆ ಒಂದು ಸಂಯಮವನ್ನು ರೂಢಿಸಿಕೊಳ್ಳತಕ್ಕಂಥದ್ದು ವೈರಾಗ್ಯ ಅಂತ ಕರೆಸಿಕೊಳ್ಳಲ್ಪಡುತ್ತದೆ. ಎಲ್ಲವನ್ನು ತೊರೆದು ಕಾಡಿಗೆ ಹೋಗುವುದು ವೈರಾಗ್ಯ ಅಲ್ಲ. ಎಲ್ಲ ಪದಾರ್ಥಗಳ ನಡುವೆ ಇದ್ದು ಅವುಗಳನ್ನು ಇತಿಮಿತಿಯಲ್ಲಿ ಬಳಸಿಕೊಂಡು ಅವುಗಳು ನಮ್ಮ ಮೇಲೆ ಸವಾರಿ ಮಾಡದಂತೆ ವಿವೇಕದಿಂದ ವರ್ತನೆ ಮಾಡುವುದೇ ನಿಜವಾದ ವೈರಾಗ್ಯ ಅಂತ ಕೃಷ್ಣ ತಿಳಿಸಿಕೊಡ್ತಾ ಇದ್ದಾನೆ. ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ, ಹುಟ್ಟು ಸಾವು ನಾನಾ ಬಗೆಯ ರೋಗಗಳು ನಾನಾ ಬಗೆಯ ಅನಿರೀಕ್ಷಿತವಾದ ವಿಪತ್ತುಗಳು ದುಃಖಗಳು ಇದೆಲ್ಲವನ್ನು ಗಮನಿಸಿಕೊಂಡು ಪ್ರತಿಯೊಬ್ಬ ಸಾಧಕನಾಗಿರತಕ್ಕಂಥ ವ್ಯಕ್ತಿ ತತ್ವಜ್ಞಾನದ ಮಾರ್ಗಕ್ಕೆ ಹೋಗಬೇಕು ಅಂತಾನೆ ಕೃಷ್ಣ. ನಾವು ಬಯಸದೇ ಬರುವಂತಹಗಳು, ಯಾರೂ ಪ್ರಪಂಚದಲ್ಲಿ ದುಃಖವನ್ನು ಬಯಸುವುದಿಲ್ಲ, ದುಃಖ ಸಾಧನವಾದ ಆಪತ್ತುಗಳನ್ನು ಬಯಸುವುದಿಲ್ಲ, ರೋಗಗಳನ್ನು ಬಯಸುವುದಿಲ್ಲ, ಹುಟ್ಟು ಸಾವುಗಳನ್ನು ಬಯಸುವುದಿಲ್ಲ. ಇದೆಲ್ಲವೂ ತಾನಾಗಿ ಒದಗಿ ಬರ್ತದೆ, ಅನಿರೀಕ್ಷಿತವಾಗಿ ಒದಗಿ ಬರ್ತದೆ. ಇದು ಸಂಸಾರದ ಸ್ವರೂಪ ಅಂತ ತಿಳಿದುಕೊಂಡು ಇಂತಹ ರೋಗಗ್ರಸ್ತವಾದ ಸಂಸಾರದಿಂದ ಬಿಡುಗಡೆಯನ್ನು ಪಡೆದುಕೊಳ್ಳತಕ್ಕಂಥ ಉಪಾಯವನ್ನು ಅನುಸರಣೆ ಮಾಡಬೇಕು ಅಂತ ಅನೇ ಕೃಷ್ಣ. ಆಸಕ್ತಿ ಅನಭಿಷ್ವಂಗ, ಆಸಕ್ತಿ ಅಂದರೆ ನಾನಾ ಬಗೆಯಾಗಿರತಕ್ಕಂಥ ಲೌಕಿಕ ವಿಷಯಗಳಲ್ಲಿ ಮನಸ್ಸನ್ನು ಹರಿಯಬಿಡತಕ್ಕಂಥದ್ದು. ಈ ಮನಸ್ಸನ್ನು ಹರಿಯಬಿಡುವಿಕೆ ಎಂಬುದು ತೀವ್ರವಾದರೆ ಅದು ಅಭಿಷ್ವಂಗ ಅಂತ ಕರೆಸಿಕೊಳ್ಳಲ್ಪಡ್ತದೆ. ಸಾಮಾನ್ಯ ಪ್ರಮಾಣದಲ್ಲಿಯೂ ಇರಬಾರ್ದು, ಹೆಚ್ಚಿನ ಪ್ರಮಾಣದಲ್ಲಿಯೂ ಇರಬಾರ್ದು. ಒಟ್ಟಾರೆ ಮನಸ್ಸನ್ನು ಲೌಕಿಕ ವಿಷಯದ ಕಡೆಗೆ ಹರಿಯದಂತೆ ನಾವು ಎಚ್ಚರ ವಹಿಸಬೇಕು ಅನ್ನೋದು ಕೃಷ್ಣನ ಅಭಿಪ್ರಾಯ. ಇಷ್ಟಾನಿಷ್ಟೋಪಪತ್ತಿಷು ನಿತ್ಯಂಚ ಸಮತಿತ್ವತ್ವಂ,
ನಮ್ಮ ಜೀವನದಲ್ಲಿ ನಮಗೆ ಕೆಲವು ಇಷ್ಟವಾಗದ ಘಟನೆಗಳು ನಡೆಯುತ್ತವೆ, ಇಷ್ಟಪಟ್ಟ ಘಟನೆಗಳು ನಡೆಯುವುದಿಲ್ಲ. ಈ ಎರಡು ಸಮಯ ಇಷ್ಟು ಎರಡು ಪ್ರಸಂಗಗಳಲ್ಲೂ ಕೂಡ ಮನಸ್ಸಿನ ಸಮತೋಲನವನ್ನು ಮನುಷ್ಯ ಕಳೆದುಕೊಳ್ಳುತ್ತಾನೆ. ಅನಿಷ್ಟವಾದ್ದು ಒದಗಿದಾಗ ದುಃಖ ಆಗ್ತದೆ, ಇಷ್ಟವಾದ್ದು ಕೈ ಬಿಟ್ಟಾಗ ದುಃಖವಾಗ್ತದೆ. ಈ ಎರಡು ಪ್ರಸಂಗಗಳಲ್ಲೂ ಕೂಡ ಯಾವನು ಸಮಚಿತ್ತತೆಯನ್ನು ಕಾಪಾಡಿಕೊಳ್ಳುತ್ತಾನೆ ಅವನು ಮಾತ್ರ ಜ್ಞಾನ ಮಾರ್ಗದಲ್ಲಿ, ತತ್ವಜ್ಞಾನದ ಮಾರ್ಗದಲ್ಲಿ ಮುಂದೆ ಪ್ರಯಾಣವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ, ಉಳಿದವರಿಗೆ ಆಗುವುದಿಲ್ಲ ಅಂತಾನೆ ಕೃಷ್ಣ. ಮೈಚ ಅನನ್ಯಯೋಗೇನ ಭಕ್ತಿರವ್ಯಭಿಚಾರಿಣಿ, ಭಗವಂತನಲ್ಲಿ ಅವ್ಯಭಿಚಾರಿಯಾದ ಭಕ್ತಿ ಅಂದರೆ ನಾನಾ ಬಗೆಯಾದ ಕಾಮನೆಗಳನ್ನು ದೇವರು ಪೂರೈಸ್ತಾನೆ ಎಂಬ ಕಾರಣದಿಂದ ಮಾಡತಕ್ಕಂಥ ಭಕ್ತಿ ಕಾಮ್ಯ ಭಕ್ತಿ ಎಂದು ಕರೀತಾರೆ ವೇದಾಂತದಲ್ಲಿ. ಅದು ವರ್ತಕ ವ್ಯಾಪಾರಿಯ ನಡುವಿನ ಸಂಬಂಧದಂತೆ. ಪ್ರಹ್ಲಾದರಾಜರು ಹೇಳ್ತಾರೆ, ದೇವರು ಹೇಳ್ತಾನೆ, ಪ್ರಹ್ಲಾದ ನಿನಗೆ ಕೇಳಿದ್ದನ್ನು ಕೊಡ್ತೇನೆ, ಏನು ಬೇಕಾದರೂ ಕೇಳು ಅಂತ. ಆವಾಗ ನರಸಿಂಹದೇವರಿಗೆ ಪ್ರಹ್ಲಾದರಾಜರು ಹೇಳ್ತಾರೆ, ನಾನು ವ್ಯಾಪಾರಿಯಲ್ಲ, ನೀನು ವರ್ತಕ ಅಲ್ಲ, ನಮ್ಮಿಬ್ಬರ ಸಂಬಂಧ ಭಕ್ತ ಭಗವಂತರ ಸಂಬಂಧ. ನಾನು ನಿನ್ನ ಗುಣಗಳನ್ನು ಕಂಡು ಆಕರ್ಷಿತನಾಗಿ ನಿನ್ನ ಬಳಿಗೆ ಬಂದಿದ್ದೇನೆ ಹೊರತು ನಾನು ನಿನ್ನಲ್ಲಿ ಭಕ್ತಿ ಮಾಡಿದ್ದಕ್ಕೆ ಸಮವಾದ ಸಮತೂಕದ ಸುಖವನ್ನೋ ಅಧಿಕಾರವನ್ನೋ ಸ್ಥಾನಮಾನವನ್ನೋ ಕೊಡ್ತೀ ಎಂಬ ಕಾರಣಕ್ಕೋಸ್ಕರ ನಿನ್ನ ಬಳಿಗೆ ನಾನು ಧಾವಿಸಿ ಬಂದವನಲ್ಲ. ಆದ್ದರಿಂದ ಭಕ್ತ ಭಗವಂತರ ಸಂಬಂಧದಲ್ಲಿ ವರ್ತಕ ವ್ಯಾಪಾರಿಗಳ ಮನೋಭಾವ ಇರುವುದಿಲ್ಲ, ಕೊಡು ತೆಗೆದುಕೊಳ್ಳುವ ಅಂಶ ಇರುವುದಿಲ್ಲ ಇಲ್ಲಿ. ಅದನ್ನು ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಭಗವಂತನ ಬಳಿಗೆ ಹೋಗಿ ನಾನು ಪೋಮಾನ ಹೋಮ ಮಾಡಿದ್ದೇನೆ, ಧನ್ವಂತರಿ ಹೋಮ ಮಾಡಿದ್ದೇನೆ, ಅದಕ್ಕೆ ಇದನ್ನು ಕೊಡು ಅದನ್ನು ಕೊಡು ಅಂತ ನಾವು ಕೇಳಿದಾಗ ನಾವು ವ್ಯಾಪಾರಿಗಳಾಗ್ತೇವೆ ದೇವರಲ್ಲಿ. ಅದರಿಂದ ಅದು ವ್ಯಭಿಚಾರಿ ಭಕ್ತಿ. ದೇವರು ಕೊಟ್ಟಾಗ ದೇವರಲ್ಲಿ ಭಕ್ತಿ, ದೇವರು ಕೊಡದೇ ಇದ್ದಾಗ ದೇವರಲ್ಲಿ ಸಿಟ್ಟು, ದೇವರ ಬಗ್ಗೆ ಅನಾದರ, ಇದು ನಮ್ಮಲ್ಲಿ ಬರತಕ್ಕಂಥ ಅಪಾಯ ಇದೆ. ಆದ್ದರಿಂದ ದೇವರನ್ನು ಪ್ರೀತಿ ಮಾಡತಕ್ಕಂಥ ವ್ಯಕ್ತಿಗಳು, ಸದ್ಗುಣಗಳನ್ನು ಪ್ರೀತಿ ಮಾಡಬೇಕಾದ ನಮ್ಮ ಕರ್ತವ್ಯ ಎಂಬ ಭಾವನೆಯಿಂದ ದೇವರನ್ನು ಆರಾಧನೆ ಮಾಡಬೇಕು. ಆದ್ದರಿಂದ ಜಗದ್ಗುರು ಮಧ್ವಾಚಾರ್ಯರು ಹೇಳ್ತಾರೆ, ದೇವರು ಅಂದರೆ ಏನು? ಸದ್ಗುಣಗಳೇ ಒಟ್ಟು ಮೊತ್ತದಲ್ಲಿ ದೇವರು. ದೇವರಂದು ಇದಕ್ಕಿಂತ ಬೇರೆ ಏನೂ ಇಲ್ಲ. ಬಂಗಾರದಿಂದ ಮಾಡಿದ ಒಂದು ಪ್ರತಿಮೆ, ಅದರಲ್ಲಿ ಮೇಲೆ ಕೆಳಗೆ ಮಧ್ಯದಲ್ಲಿ ಕೊನೆಯಲ್ಲಿ ಎಲ್ಲ ಕಡೆಯಲ್ಲೂ ಬಂಗಾರವೇ ಇದೆ. ಹಾಗೆ ಭಗವಂತ ಅಂದರೆ ಜ್ಞಾನ ಆನಂದ ಔದಾರ್ಯ ಕಾರುಣ್ಯ ವೀರ್ಯ ಮೊದಲಾದ ಮಂಗಲ ಗುಣಗಳೇ ಒಟ್ಟು ಮೊತ್ತದಲ್ಲಿ ದೇವರು. ಇದಕ್ಕಿಂತ ಬೇರೆ ದೇವರಿಲ್ಲ. ಆದ್ದರಿಂದ ದೇವರ ಆರಾಧನೆ ನಮಗೊಂದು ಆನಂದದ ಅಂಶವಾಗಬೇಕು. ಏನೋ ಮಾಡಬೇಕಲ್ಲ, ಕಷ್ಟಪಟ್ಟು ಮಾಡಬೇಕಲ್ಲ ಇದು ಅಂತ ಅಂದ್ಕೊಂಡು ಮಾಡುವುದಲ್ಲ ದೇವರ ಪೂಜೆಯನ್ನು. ಅಂಥ ಗುಣಧಾಮನಾದ ಭಗವಂತನ ಆರಾಧನೆ ಎನ್ನುವುದು ನನ್ನ ಭಾಗ್ಯ. ಭಗವಂತ ನನಗೆ ಕೊಟ್ಟಿರತಕ್ಕಂಥ ಒಂದು ದೊಡ್ಡ ಭಾಗ್ಯ ಇದು. ಇದು ನನ್ನ ಆತ್ಮೋದ್ಧಾರಕ್ಕೆ ಕಾರಣ ಅನ್ನುವ ದೃಷ್ಟಿಯಿಂದ ನಾವು ಅದರಲ್ಲಿ ತೊಡಗಬೇಕು ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಇದನ್ನೇ ಭಕ್ತಿ ಅವ್ಯಭಿಚಾರಿಣಿ ಅಂತ ಕೃಷ್ಣ ಹೇಳಿರತಕ್ಕಂಥದ್ದು ಭಾಗವತದಲ್ಲಿ ವಿವಿಕ್ತ. ಇದನ್ನೇ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಅಹೇತುಕ್ಯ ವ್ಯವಹಿತ, ಅಹೇತುಕಿ ಅವ್ಯವಹಿತ ಅಂತ. ಗಂಗೆಯ ಪ್ರವಾಹ ಹೇಗೆ ಅವಿಚ್ಛಿನ್ನವಾಗಿ ನಡೀತದೋ ಹಾಗೆ ದೇವರಲ್ಲೂ ಕೂಡ ನಮ್ಮ ಮನಸ್ಸು ಪ್ರೀತಿ ಹರಿಯಬೇಕು. ಇದನ್ನು ಕೃಷ್ಣ ಪರಮಾತ್ಮ ಜ್ಞಾನ ಯೋಗ, ಜ್ಞಾನಕ್ಕೆ ಒಂದು ಉಪಾಯ ಅಂತ ಕರೆದಿದ್ದಾನೆ. ವಿವಿಕ್ತ ದೇಶ ಸೇವಿತ್ವಂ, ಏಕಾಂತದಲ್ಲಿ ವಾಸ ಮಾಡಬೇಕು ಅಂತ ಬೃಹದಾರಣ್ಯಕ ಉಪನಿಷತ್ತು ಹೇಳ್ತದೆ. ನ ಜನತಾಮಿಯಾತ್, ತಸ್ಮಾನ್ನ ಜನತಾಮಿಯಾತ್. ದೊಡ್ಡ ಗುಂಪಿನಲ್ಲಿ ಅಸುರ ಸ್ವಭಾವದ ಜನರೇ ಹೆಚ್ಚಿರ್ತಾರಾದ್ದರಿಂದ ಗುಂಪಿನಲ್ಲಿರಬೇಡಿ, ಸಮಾನ ಮನಸ್ಕರಾದ ಸಜ್ಜನರ ಜೊತೆಗೆ ಕುಳಿತುಕೊಂಡು ಶಾಸ್ತ್ರಾರ್ಥ ಚಿಂತನೆಯನ್ನು ಮಾಡಿ ಅಂತ ಹೇಳ್ತಾರೆ. ಆ ಮಾತು ಕೃಷ್ಣ ಹೇಳ್ತಾ ಇದ್ದಾನೆ, ಇದು ಜ್ಞಾನದ ಉಪಾಯ. ಅರತಿರ್ ಜನಸಂಸದಿ, ಜನಸಮುದಾಯ ಇರುವಲ್ಲಿ ಸೇರಬೇಡಿ, ಹೋಗಬೇಡಿ, ಗುಂಪಿನಲ್ಲಿ ಸೇರಬೇಡಿ. ಸಮಾನ ಮನಸ್ಕರಾಗಿರತಕ್ಕಂಥ ವ್ಯಕ್ತಿಗಳ ಜೊತೆಗೆ ಕುಳಿತುಕೊಂಡು ನಾವು ದೇವರ ಮಹಿಮೆಯನ್ನು ಹೇಳಬೇಕು, ಅವರು ಹೇಳಿದ್ದನ್ನು ಕೇಳಬೇಕು, ಚರ್ಚೆ ಮಾಡಬೇಕು. ಇದು ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ ಇರತಕ್ಕಂತಹ ಒಂದು ಶ್ರೇಷ್ಠವಾದ ಉಪಾಯ ಅಂತ ಕೃಷ್ಣ ಪರಮಾತ್ಮ ತಿಳಿಸಿಕೊಡ್ತಾ ಇದ್ದಾನೆ. ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ, ನಾವು ಅಧ್ಯಾತ್ಮ ಜ್ಞಾನವನ್ನು ಸಂಪಾದನೆ ಮಾಡ್ತೇವೆ, ದೇವರ ಬಗ್ಗೆ ಅರಿವನ್ನು ಸಂಪಾದನೆ ಮಾಡ್ತೇವೆ. ಅದು ಎಷ್ಟು ಹೊತ್ತು? ದಿನಕ್ಕೆ ಒಂದು ಗಂಟೆ ಪಾಠ ಹೇಳುವುದು, ಒಂದು ಗಂಟೆ ಪಾಠ ಕೇಳುವುದು ಅಂತ ನಮಗೆ ಒಂದು ನಿಗದಿ ಮಾಡಿಕೊಂಡಿದ್ದೇವೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಒಂದು ಗಂಟೆ ಅರ್ಧ ಗಂಟೆ ಕೇಳಿದರೆ ದೇವರ ಬಗ್ಗೆ ಜ್ಞಾನ ಹುಟ್ಟುವುದಿಲ್ಲ. ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ, ಹಗಲಿರುಳೂ ದೇವರ ಬಗ್ಗೆ ನೀವು ಚಿಂತನೆ ಮಾಡಬೇಕು. ಹಗಲಿರುಳೂ ದೇವರ ಬಗ್ಗೆ ಮನನ ಮಾಡಿದಾಗ ದೇವರ ಗುಣಗಳು ಬುದ್ಧಿಯಲ್ಲಿ ಆರೂಢವಾಗ್ತದೆ. ನಮಗೆ ನಾನಾ ಬಗೆಯಾದ ತಿಂಡಿಗಳು, ನಾನಾ ಬಗೆಯಾದ ಭೋಗ ಪದಾರ್ಥಗಳು ನಮ್ಮ ಮನಸ್ಸಿನ ಒಳಗೆ ಹಚ್ಚ ಹಸಿರಾಗಿವೆ. ಯಾಕೆಂದರೆ ಮತ್ತೆ ಮತ್ತೆ ಅವುಗಳನ್ನು ಚಿಂತನೆ ಮಾಡ್ತೇವೆ, ಮತ್ತೆ ಮತ್ತೆ ಆ ಭೋಗಗಳನ್ನು ನಾವು ಅನುಭವಿಸ್ತೇವೆ, ಪಡೆದುಕೊಳ್ತೇವೆ. ಆದ್ದರಿಂದ ನಮಗೆ ಅದು ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿ ಉಳಿದಿದೆ.
ಆದರೆ ದೇವರ ಬಗ್ಗೆ ನಾವೆಂದೂ ಆಲೋಚನೆ ಮಾಡುವುದಿಲ್ಲ. ದಿನಕ್ಕೆ ಒಂದು ಗಂಟೆಯೋ ಅರ್ಧ ಗಂಟೆಯೋ ಪಾಠ ಕೇಳತಕ್ಕಂಥದ್ದು ಅಂತ ಹೀಗೊಂದು ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಅದರಿಂದ ನಮಗೆ ದೇವರು ಹೆಚ್ಚು ಹತ್ತಿರವಾಗಿಲ್ಲ. ಅದನ್ನು ಕೃಷ್ಣ ಹೇಳ್ತಾನೆ, ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ. ಭಗವಂತನ ಬಗ್ಗೆ ನಿರಂತರ ಆಲೋಚನೆ ಮಾಡಿದರೆ ಮನಸ್ಸಿನಲ್ಲಿ ಅವನು ಹಸಿರಾಗಿ ಉಳಿಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲೇ ಹೋದರೆ ದೇವರ ಸ್ಮರಣೆ ಅಪರೂಪಕ್ಕೆ ಒಂದು ಕ್ಷಣ ಮಿಂಚಿನಂತೆ ಮಿಂಚಿ ಮರೆಯಾಗಿ ಹೋಗ್ತದೆ. ಹಾಗಾಗಬಾರದು. ಹಾಗಾದರೆ ಜ್ಞಾನವು ನಮ್ಮಲ್ಲಿ ದೃಢವಾಗಿ ನಿಲ್ಲುವುದಿಲ್ಲ ಅಂತಾನೆ ಕೃಷ್ಣ. ತತ್ವಜ್ಞಾನಾರ್ಥ ದರ್ಶನಂ, ಇದರ ಅರ್ಥ ಹೀಗೆ. ಎರಡು ಅರ್ಥವನ್ನು ಹೇಳಿದ್ದಾರೆ ಜ್ಞಾನಿಗಳು. ತತ್ವಜ್ಞಾನಕ್ಕೋಸ್ಕರವಾಗಿ ನಿರಂತರ ಶಾಸ್ತ್ರಗ್ರಂಥಗಳನ್ನು ಅವಲೋಕನ ಮಾಡ್ತಾ ಇರಬೇಕು. ಭಾರತ, ಗೀತೆ, ರಾಮಾಯಣ, ಸರ್ವಮೂಲ ಗ್ರಂಥಗಳು, ಭಾಗವತ, ಇಂಥ ಗ್ರಂಥಗಳನ್ನು ಯಾವಾಗಲೂ ಓದ್ತಾ ಇರಬೇಕು. ಅವುಗಳನ್ನು ಓದ್ತಾ ಇರಬೇಕು, ಮನನ ಮಾಡ್ತಾ ಇರಬೇಕು, ವಾಕ್ಯಾರ್ಥಗಳನ್ನು ತಿಳಿದುಕೊಳ್ತಾ ಇರಬೇಕು. ಇದು ಒಂದು ರೀತಿಯ ಅರ್ಥ. ಇನ್ನೊಂದು ರೀತಿಯ ಅರ್ಥ, ತತ್ವಜ್ಞಾನಾರ್ಥ ದರ್ಶನಂ. ತತ್ವಜ್ಞಾನದಿಂದ ಪ್ರತಿಪಾದ್ಯನಾಗಿರತಕ್ಕಂಥ, ಜ್ಞಾನಕ್ಕೆ ವಿಷಯನಾದ ವಸ್ತು ಅಂದರೆ ವಿಷ್ಣು. ಅವನ ದರ್ಶನ ಅಂದರೆ ಕಾಣುವಿಕೆ, ಅವನ ಸಾಕ್ಷಾತ್ಕಾರವನ್ನು ಪಡ್ಕೊಳ್ತಕ್ಕಂಥದ್ದು. ಅವನ ಸಾಕ್ಷಾತ್ಕಾರ ಆಗಬೇಕು ಅಂದರೆ ನಿರಂತರ ಶಾಸ್ತ್ರಗಳ ಅವಲೋಕನವನ್ನು ನಾವು ಮಾಡ್ತಾ ಇರಬೇಕು. ಇಷ್ಟು ಮಾರ್ಗಗಳು, ಇಷ್ಟು ಉಪಾಯಗಳು ನಮಗೆ ದೇವರ ಸಾಕ್ಷಾತ್ಕಾರಕ್ಕೆ ಕಾರಣವಾಗಿದ್ದಾವೆ. ಒಂದು ದಿನ ನಾವು ದೇವರನ್ನು ಕಾಣಬೇಕು ಅನ್ನುವ ಗುರಿಯನ್ನು ಇಟ್ಕೊಂಡಿದ್ದಾದ ಪಕ್ಷದಲ್ಲಿ ಆ ದೇವರು ಹೇಗಿದ್ದಾನೆ ಅಂತ ನಾವು ಮೊದಲು ತಿಳ್ಕೊಳ್ಳುವ ಅನಿವಾರ್ಯತೆ ಇದೆ. ಬೆಂಗಳೂರಿನ ಯಾವುದೋ ಒಂದು ಮಾಲ್, ಅಲ್ಲಿ ಹೋಗಿ ನಾವು ಏನೋ ಪರ್ಚೇಸ್ ಮಾಡಬೇಕು, ಕೊಳ್ಳಬೇಕು. ಆವಾಗ ನಾವು ಮಾಲ್ ಎಲ್ಲಿದೆ ಅಂತ ಮೊದಲು ತಿಳಿದುಕೊಳ್ತೇವೆ, ಹೋಗುವ ದಾರಿ ಅಂತ ತಿಳ್ಕೊಳ್ತೇವೆ. ಹಾಗೆ ದೇವರ ಬಳಿಗೆ ಹೋಗಬೇಕು ಅಂತ ಬಯಸ್ತಕ್ಕಂಥ ಒಬ್ಬ ಸಾಧಕ ದೇವರ ಬಳಿಗೆ ಹೋಗಬೇಕಾದ ಉಪಾಯಗಳೇನು ಅಂತ ಮೊದಲು ಅರ್ಥ ಮಾಡಿಕೊಳ್ಬೇಕು. ಆ ಉಪಾಯಗಳನ್ನು ತನ್ನ ಒಳಗೆ ಮೊದಲು ರೂಢಿಸಿಕೊಳ್ಬೇಕು. ಆ ಉಪಾಯಗಳನ್ನು ತನ್ನ ಒಳಗೆ ರೂಢಿಸಿಕೊಂಡು ಕ್ರಮವಾಗಿ ಹಂತ ಹಂತವಾಗಿ ದೇವರ ಬಗ್ಗೆ ಅರಿವನ್ನು ಹೆಚ್ಚಿಸಿಕೊಂಡು, ಪ್ರೇಮವನ್ನು ಹೆಚ್ಚಿಸಿಕೊಂಡು, ದೇವರಲ್ಲಿ ನಿಷ್ಠೆಯನ್ನು ಹೆಚ್ಚಿಸಿಕೊಂಡು ದೇವರ ಸಾಕ್ಷಾತ್ಕಾರದ ಪ್ರಯತ್ನವನ್ನು ಮಾಡಿದಾಗ ಪರಮಾತ್ಮ ಅವನಿಗೆ ತನ್ನ ದರ್ಶನವನ್ನು ಕೊಡ್ತಾನೆ. ಇದನ್ನು ಕೃಷ್ಣ ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಪುಟ್ಟ ಮಗು ಮನೆಯಲ್ಲಿ ಆಟ ಆಡ್ತಾ ಇರ್ತದೆ, ತಾಯಿ ತನ್ನ ಕೆಲಸವನ್ನು ಮಾಡಿಕೊಳ್ತಾ ಇರ್ತಾಳೆ. ಮಗು ತಾಯಿ ದೂರವಾದಾಗ, ಕೆಲಸದಲ್ಲಿ ತೊಡಗಿದಾಗ ಏಕಾಕಿ ಆಗಿದ್ದೇನೆ ಅಂತ ಭಾವನೆ ಬಂದು ಕೂಡಲೇ ಮಗು ಅಳ್ಳಿಕ್ಕೆ ಶುರು ಮಾಡ್ತದೆ. ತಾಯಿ ಬರ್ತಾಳೆ, ಒಂದಿಷ್ಟು ತಿಂಡಿ ಕೊಡ್ತಾಳೆ, ಮಗು ತಿಂತಾ ಕೂತ್ಕೊಳ್ತದೆ, ಮತ್ತೆ ತಾಯಿಯನ್ನು ಮರೆತು ಆಟದಲ್ಲಿ ತೊಡಗ್ತದೆ. ಮತ್ತೆ ತಾಯಿ, ನಾನು ಒಬ್ಬನೇ ಇದ್ದೇನೆ, ತಾಯಿ ದೂರ ಇದ್ದಾಳೆ ಅಂತ ಅನ್ನಿಸ್ತದೆ, ಅಳ್ಳಿಕ್ಕೆ ಶುರು ಮಾಡ್ತದೆ. ಮತ್ತೆ ಬಂದು ಒಂದಿಷ್ಟು ಆಟಿಗೆ ಸಾಮಾನುಗಳನ್ನು ಕೊಡ್ತಾಳೆ, ಆಟ ಆಡ್ತಾ ಕೂತ್ಕೊಳ್ತದೆ. ಆಟಿಗೆ ಸಾಮಾನುಗಳನ್ನು ಕಂಡರೂ ಬೇಸರ ಆಗ್ತದೆ, ತಿಂಡಿಯೂ ಸಾಕು ಅನ್ನಿಸ್ತದೆ, ಅಮ್ಮನೇ ಬೇಕು ಅಂತ ಯಾವಾಗ ಮನಸ್ಸು ಹಾತೊರಿತದೆ, ಮಗು ಅಳ್ಳಿಕ್ಕೆ ಪ್ರಾರಂಭ ಮಾಡ್ತದೆ, ತಾಯಿ ಎಲ್ಲ ಕೆಲಸವನ್ನು ಬಿಟ್ಟು ಓಡಿ ಬರ್ತಾಳೆ. ಹಾಗೆ ಭಗವಂತನು ಕೂಡ ಭಕ್ತನಾಗಿರತಕ್ಕಂಥ ವ್ಯಕ್ತಿ ನಾನಾ ಬಗೆಯ ಕಾಮನೆಗಳನ್ನು ಹೊತ್ತು ದೇವರ ಬಳಿಗೆ ಮೊದಲು ಬರ್ತಾನೆ. ಕ್ರಮೇಣ ಅವನಿಗೆ ಈ ಎಲ್ಲ ಆಸೆಗಳನ್ನು ನಾವು ಹೊತ್ತುಕೊಂಡು ದೇವರ ಬಳಿಗೆ ಹೋಗೋದರಲ್ಲಿ ಔಚಿತ್ಯ ಇಲ್ಲ, ವಿವೇಕ ಇಲ್ಲ ಅಂತ ಅವನಿಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗ್ತದೆ. ಜ್ಞಾನದ ಉತ್ತುಂಗವನ್ನು ಪಡೆದುಕೊಂಡಾಗ ಅವನಿಗೆ ಇದು ಸಾಕು ಅಂತ ಕಾಣುತ್ತದೆ. ಆವಾಗ ದೇವರ ಗುಣಗಳಿಂದ ಆಕರ್ಷಿತನಾಗಿ ದೇವರು ನನ್ನ ಜೊತೆಗೆ ಇರತಕ್ಕಂಥದ್ದು ನನಗೊಂದು ಭಾಗ್ಯ, ಅವನು ಬೇಕು, ಅವನಿಲ್ಲದೆ ನಾನು ಬಾಳಲಾರೆ ಅನ್ನತಕ್ಕಂಥ ಪ್ರಜ್ಞೆ ಅವನಲ್ಲಿ ಜಾಗೃತಗೊಳ್ಳುತ್ತದೆ. ಅಂತಹ ಹಂತಕ್ಕೆ ತಲುಪಿದವನಿಗೆ ದೇವರ ಸಾಕ್ಷಾತ್ಕಾರವಾಗ್ತದೆ ಎಂದು ಕೃಷ್ಣ ಪರಮಾತ್ಮನಿಗೆ ಅದನ್ನು ಪರಿಚಯ ಮಾಡಿಕೊಟ್ಟಿದ್ದಾನೆ. ಮುಂದೆ ಕೃಷ್ಣ ಹೇಳ್ತಾನೆ, ಜ್ಞೇಯಂ ಎತ್ತ ಪ್ರವಕ್ಷಾಮಿ ಯಜ್ಞಾತ್ವ ಅಮೃತಮಶ್ನುತೆ. ಅರ್ಜುನ, ಯಾವ ಪರಮಾತ್ಮ ತತ್ವದ ಬಗ್ಗೆ ಜ್ಞಾನವನ್ನು ಪಡೆದುಕೊಂಡಾಗ ನೀನು ಅಮೃತತ್ವವನ್ನು ಪಡೆದುಕೊಳ್ತೀಯೋ, ಮೋಕ್ಷವನ್ನು ಪಡೆದುಕೊಳ್ತಾ ಇದ್ದೀಯೋ, ಅಂತಹ ಭಗವಂತನ ಬಗ್ಗೆ ನಿನಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅನಾದಿಮತ್ ಪರಂಬ್ರಹ್ಮ ನಸತ್ತನ್ ಆಸದುಚ್ಯತೆ. ನೋಡು ಅರ್ಜುನ, ಆ ಪರಬ್ರಹ್ಮ ಹೇಗಿದ್ದಾನೆ ಅಂದರೆ ಅವನಿಗೆ ನಿಮ್ಮಂತೆ ಮಾನವರಂತೆ ಹುಟ್ಟಿಲ್ಲ, ಸಾವಿಲ್ಲ, ಅವನಿಗೆ ಪಾಂಚಭೌತಿಕವಾದ ಶರೀರ ಇಲ್ಲ. ದೇವರ ಶರೀರ ಜ್ಞಾನಾನಂದಮಯವಾದುದು. ಜ್ಞಾನ ಆನಂದಗಳೇ ಭಗವಂತನ ಶರೀರ. ನಮ್ಮ ಪ್ರಾಥಮಿಕ ಪಾಠ ಆರಂಭ ಆಗುವುದೇ ಹಾಗೆ. ನಮ್ಮಲ್ಲಿ ಪವಿತ್ರವಾದ ಗ್ರಂಥ, ಮೊದಲ ಗ್ರಂಥವನ್ನು ನಾವು ಅಧ್ಯಯನ ಮಾಡತಕ್ಕಂಥದ್ದು ಮಣಿಮಂಜರಿ ಅಂತ. ಅದರಲ್ಲಿ ನಮಗೆ ದೇವರ ಪರಿಚಯ ಮಾಡಿಕೊಡತಕ್ಕಂಥದ್ದು ಒಂದೇ ಗೋವಿಂದ ಆನಂದ ಜ್ಞಾನದೇಹಂ ಪತಿಂ ಶ್ರಿಯ. ಶ್ರೀಪತಿಯಾದ ಶ್ರೀಮನ್ನಾರಾಯಣ ಅವನು ಆನಂದ ಜ್ಞಾನಗಳೇ ದೇಹವಾಗಿ ಉಳ್ಳವ, ಆನಂದ ಜ್ಞಾನಗಳಿಗಿಂತ ಬೇರೆ ದೇವರಿಲ್ಲ ಅಂತ ಪರಿಚಯ ಮಾಡಿಕೊಡ್ತಾರೆ. ಆದ್ದರಿಂದ ಅಂತಹ ಸ್ವರೂಪ ಭಗವಂತನದ್ದು. ಅವನ ದೇಹ
ಆನಂದಮಯವಾದುದು, ಅದು ಅಪ್ರಾಕೃತವಾದುದು. ಸತ್ ಅಸತ್ ಇವುಗಳಿಂದ ಭಿನ್ನವಾಗಿರತಕ್ಕಂಥದ್ದು, ಮೂರ್ತ ಅಮೂರ್ತ. ಒಟ್ಟಾರೆ ಭಗವಂತ ಪಂಚಭೂತಗಳಿಂದ ಕೂಡಿದ ದೇಹವುಳ್ಳವನಲ್ಲ, ಅಪ್ರಾಕೃತ ಮಂಗಲ ವಿಗ್ರಹನಾಗಿರತಕ್ಕಂಥವನು ಎಂಬುದಾಗಿ ಅವನ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾನೆ. ಭಗವಂತನನ್ನು ಶಾಸ್ತ್ರಗಳು ಪರಿಚಯ ಮಾಡಿಕೊಡುವಾಗ ಹೇಗೆ ಪರಿಚಯ ಮಾಡಿಕೊಡ್ತವೆ ಎಂದರೆ, ನಿಷೇಧ ಮುಖದಿಂದ ಪರಿಚಯ ಮಾಡಿಕೊಡುತ್ತವೆ, ವಿಧಿ ಮುಖದಿಂದ ಪರಿಚಯ ಮಾಡಿಕೊಡುವುದಿಲ್ಲ. ನಾವು ದೇವರು ಜ್ಞಾನಮಯ ಅಂತ ಋಷಿಗಳು ಹೇಳಿದಾಗ, ಮಹಾತ್ಮರು ಪರಿಚಯ ಮಾಡಿಕೊಟ್ಟಾಗ ನಮಗೆ ಕಲ್ಪನೆ ಬರೋದು ನಮ್ಮ ಒಳಗಿರುವ ಜ್ಞಾನ. ನಮ್ಮ ಒಳಗಿರುವ ಜ್ಞಾನ ಆಕಾಶದಷ್ಟು ಅಜ್ಞಾನದಿಂದ ಕೂಡಿರತಕ್ಕಂತಹ ಜ್ಞಾನ. ಜ್ಞಾನ ಅಲ್ಪ, ಅಜ್ಞಾನ ಅನಂತ. ಇಂತಹ ಜ್ಞಾನ ದೇವರಲ್ಲಿಲ್ಲ. ಅದರಿಂದ ವೇದ ಋಷಿಗಳು ನಮಗೆ ದೇವರನ್ನು ಪರಿಚಯ ಮಾಡಿಕೊಡುವಾಗ, ನೀನು ಅನುಭವಿಸಿದ ಜ್ಞಾನ ಅವನಲ್ಲಿ ಇಲ್ಲ, ನೀನು ಅನುಭವಿಸಿದ ಆನಂದ ಅವನಲ್ಲಿ ಇಲ್ಲ, ನೀನು ಅನುಭವಿಸಿದ ಜ್ಞಾನ ಆನಂದಗಳು ಪ್ರಾಕೃತವಾದ ಜ್ಞಾನಾನಂದಗಳು, ದೋಷಗ್ರಸ್ತವಾದ ಜ್ಞಾನಾನಂದಗಳು. ದೇವರಲ್ಲಿರುವ ಆನಂದ, ಜ್ಞಾನ ಮೊದಲಾದ ಗುಣಗಳು ದೋಷಾತೀತವಾದವುಗಳು ಅಂತ ನಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಹೀಗೆ ಭಗವಂತನ ಸ್ವರೂಪವನ್ನು ನಮಗೆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಸರ್ವತ ಪಾಣಿಪಾದಂತತ್ ಸರ್ವತೋಕ್ಷಿ ಶಿರೋಮುಖಂ ಸರ್ವತ ಶ್ರುತಿ ಮಲ್ಲೋಕೆ ಸರ್ವಮಾವೃತ್ಯ ತಿಷ್ಠತಿ. ಆ ದೇವರು ಅನ್ನುವ ವಸ್ತು ಅವನಿಗೆ ಅನಂತ ಕೈಕಾಲುಗಳು. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ಸರ್ವತೋ ಅಕ್ಷಿಶಿರೋಮುಖಂ. ಅವನಿಗೆ ಅನಂತವಾದ ಕಣ್ಣುಗಳು, ಕೈಗಳು, ಕಾಲುಗಳು, ಎಲ್ಲ ಕಡೆಗೆ ವ್ಯಾಪ್ತನಾಗಿದ್ದಾನೆ. ಅವನಿಗೆ ಎಲ್ಲ ಕಡೆ ನಡೆಯುವ ಶಬ್ದಗಳು, ಎಲ್ಲ ಕಡೆ ಆಗುವ ಶಬ್ದಗಳನ್ನು ಕೇಳಬಲ್ಲ. ಎಲ್ಲ ಪದಾರ್ಥಗಳ ಒಳಹೊರಗೆ ವ್ಯಾಪಿಸಿ ನಿಂತುಕೊಂಡಿದ್ದಾನೆ. ಅವನು ಇಂತಹ ಪದಾರ್ಥದ ಒಳಗಿಲ್ಲ ಅಂತಿಲ್ಲ. ಹೇಗೆ ಗಾಳಿ, ಆಕಾಶ, ಸ್ಪೇಸ್ ಪ್ರತಿಯೊಂದು ವಸ್ತುವಿನ ಒಳಗೆ, ಹೊರಗೆ, ಮೇಲೆ, ಕೆಳಗೆ, ಹತ್ತು ದಿಕ್ಕುಗಳಲ್ಲಿ ಉಂಟು, ಅದರಂತೆ ಭಗವಂತನು ಕೂಡ ಎಲ್ಲ ಪದಾರ್ಥಗಳ ಒಳಹೊರಗೆ ವ್ಯಾಪಿಸಿ ನಿಂತುಕೊಂಡವನಾಗಿದ್ದಾನೆ. ಸರ್ವೇಂದ್ರಿಯ ಗುಣಾಭಾಸಂ ಸರ್ವೇಂದ್ರಿಯ ವಿವರ್ಜಿತಂ ಅಸಕ್ತಂ ಸರ್ವಭೃಚ್ಛೇವ ನಿರ್ಗುಣಂ ಗುಣಭೋಕ್ತೃಚ. ಅವನ ದೊಡ್ಡ ಮಹಿಮೆ ಇದು. ಅವನು ನಮ್ಮಂತೆ ಅಲ್ಲ. ನಮಗೆ ಕೆಲವು ಇಂದ್ರಿಯಗಳು ಚೆನ್ನಾಗಿದ್ದಾವೆ, ಕೆಲವು ಇಂದ್ರಿಯಗಳು ದುರ್ಬಲವಾಗಿದ್ದಾವೆ. ಅವನು ಎಲ್ಲ ಇಂದ್ರಿಯಗಳಿಂದ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಶಕ್ತನಾಗಿದ್ದಾನೆ. ನಮ್ಮಂತಹ ರೋಗಗ್ರಸ್ತವಾದ ಇಂದ್ರಿಯಗಳು ಅವನಿಗಿಲ್ಲ. ಆದ್ದರಿಂದ ಸರ್ವೇಂದ್ರಿಯ ವಿವರ್ಜಿತಂ, ನಮ್ಮಂತಹ ಇಂದ್ರಿಯಗಳು ದೇವರಿಗಿಲ್ಲ. ಆದರೆ ಅವನು ಎಲ್ಲ ಇಂದ್ರಿಯಗಳಿಂದ ಶುಭವನ್ನು ಮಾತ್ರ ಸ್ವೀಕಾರ ಮಾಡತಕ್ಕಂಥವನು, ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡತಕ್ಕಂಥವನು. ಅಂತಹ ಶಕ್ತಿ ಆ ಭಗವಂತನಿಗಿದೆ. ಅವನನ್ನು ವೇದ ಅಂತ ನಿರ್ಗುಣ ಅಂತ ಕರೀತದೆ. ನಿರ್ಗುಣ ಅಂದರೆ ಯಾವುದೇ ಗುಣಗಳಿಲ್ಲ ಅಂತ ಮೇಲ್ನೋಟಕ್ಕೆ ಅರ್ಥ ಕಾಣುತ್ತದೆ, ಹಾಗೆ ಅರ್ಥ ಅಲ್ಲ. ನಿರ್ಗುಣ ಅಂದರೆ ನಮ್ಮಲ್ಲಿರುವ ದೋಷಗ್ರಸ್ತವಾದ, ರೋಗಗ್ರಸ್ತವಾದ ಗುಣಗಳು ದೇವರಲ್ಲಿ ಇಲ್ಲ ಅಂತ ಆ ಭಗವಂತನ ಮಹಿಮೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಹಿರಂತಶ್ಚ ಭೂತಾನಾಂ ಅಚರಂ ಚರಮೇವ ಚ ಸೂಕ್ಷ್ಮತ್ವಾತ್ ತದವಿಜ್ಞೇಯಂ ದೂರಸ್ಥಂಚ ಅಂತಿಕೇತದ. ಭಗವಂತ ಹೇಳ್ತಾ ಇದ್ದಾನೆ, ಪ್ರತಿಯೊಂದು ಪದಾರ್ಥದ ಒಳ ಹೊರಗೆ ಇದ್ದಾನೆ ದೇವರು. ನಾವು ನಡೆದಾಗ ನಡೀತಾ ಇದ್ದಾನೆ, ನಾವು ಓಡಿದಾಗ ಓಡ್ತಾ ಇದ್ದಾನೆ, ನಮ್ಮ ಒಳಗೇ ಇದ್ದಾನೆ. ಹಾಗಾದರೆ ಯಾಕೆ ಕಾಣುವುದಿಲ್ಲ ಅವನು? ಒಳಗೆ ಇದ್ದಾನೆ ಭಗವಂತ, ಅವನ ಕಾರ್ಯಗಳು ಕಾಣ್ತಾ ಇದ್ದಾವೆ, ಅವನು ಕಾಣ್ತಾ ಇಲ್ಲ. ಕಾರ್ಯವನ್ನು ನೋಡಿ ಕಾರಣವನ್ನು ನಾವು ತಿಳಿದುಕೊಳ್ಬೇಕು ಅಂತಾನೆ ಕೃಷ್ಣ. ನಾವು ಕುಡಿಯುವ ನೀರು ಉಪ್ಪಾಗಿದೆ, ಉಪ್ಪನ್ನು ಒಳಗೆ ಹಾಕಿದ್ದನ್ನು ನಾವು ಕಂಡಿಲ್ಲ. ಆದರೆ ಆ ನೀರು, ಕುಡಿಯುವ ನೀರು ಉಪ್ಪಾಗಿರುವುದನ್ನು ನೋಡಿ ನಾವು ತೀರ್ಮಾನ ಮಾಡುತ್ತೇವೆ, ಒಳಗೆ ಯಾರು ಉಪ್ಪು ಹಾಕಿದ್ದಾರೆ ಎಂದು ಗೊತ್ತಾಗ್ತದೆ. ಹಾಗೆ ಕಾರ್ಯವನ್ನು ನೋಡಿ ನಾವು ಜಗತ್ತಿನಲ್ಲಿ ದೇವರನ್ನು ಅರ್ಥ ಮಾಡಿಕೊಳ್ಳಬೇಕು. ದೇವರಲ್ಲದೆ ಬೇರೆ ಯಾರಿಂದಲೂ ಈ ಕಾರ್ಯಗಳಾಗುವುದಿಲ್ಲ. ನಾವು ಎಚ್ಚರದಲ್ಲಿ ನೂರಾರು ಬಗೆಯ ಪದಾರ್ಥಗಳನ್ನು ಕಾಣುತ್ತೇವೆ, ಕನಸಿನಲ್ಲಿ ನೂರಾರು ಬಗೆಯಾಗಿರತಕ್ಕಂತಹ ವಸ್ತುಗಳನ್ನು ನೋಡುತ್ತೇವೆ. ಗಾಢನಿದ್ರೆಯಲ್ಲಿ ದೇಹದ ಎಲ್ಲ ಚಟುವಟಿಕೆಗಳು ಕೂಡ ಒಳಗೆ ನಡೀತಾ ಇದ್ದಾವೆ. ನಾವು ಗಾಢನಿದ್ರೆಯಲ್ಲಿ ಯಾವ ಇಂದ್ರಿಯಗಳು ಕೆಲಸ ಮಾಡ್ತಾ ಇಲ್ಲ, ಮನಸ್ಸು ಕೂಡ
ವಿಶ್ರಾಂತಿಯನ್ನು ಪಡೆದುಕೊಂಡಿದೆ. ಆದರೆ ದೇಹದ ಒಳಗೆ ಶ್ವಾಸೋಚ್ಛ್ವಾಸ ಕ್ರಿಯೆ, ರಕ್ತ ಚಲನೆ, ನಾಡಿಗಳಲ್ಲಿ ಆಗಬೇಕಾದ ಕಾರ್ಯಗಳು ಎಲ್ಲವೂ ಆಗ್ತಾ ಇದೆ. ನಾವು ಎಚ್ಚರದಲ್ಲಿ ಎಲ್ಲ ಕಾರ್ಯ ನಮ್ಮಿಂದ ಆಗ್ತದೆ ಅಂತ ನಾವು ಅಂದ್ಕೊಳ್ತೇವೆ. ಆದರೆ ಗಾಢನಿದ್ರಾವಸ್ಥೆಯಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳು ಬೇರೊಬ್ಬರಿಂದ ನಡೀತಾ ಇದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಅದರಂತೆ ಕನಸಿನಲ್ಲೂ ಕೂಡ, ಅದರಂತೆ ಎಚ್ಚರದಲ್ಲೂ ಕೂಡ, ಎಚ್ಚರದಲ್ಲಿ ನಾವು ಆಲೋಚನೆ ಮಾಡಿದ್ದು ಕೆಲವು ನಡೆದಿದೆ. ಯಾಕೆಂದರೆ ದೇವರ ಆಲೋಚನೆ ನಮ್ಮ ಆಲೋಚನೆ ಅಲ್ಲಿ ಏಕರೂಪವಾಗಿದೆ. ಅದನ್ನು ಕೃಷ್ಣ ಪರಮಾತ್ಮ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದ್ದಾನೆ. ಭೂತಭೃತ್ಯ ತದ್ವಿಜ್ಞೇಯಂ ಗ್ರಸಿಷ್ಣು ಪ್ರಭವಿಷ್ಣು ಚ. ಆ ಭಗವಂತ ನಮ್ಮೆಲ್ಲರನ್ನು ರಕ್ಷಣೆ ಮಾಡತಕ್ಕಂತಹ ತಂದೆ. ಕೊನೆಯ ಕಾಲ ಒದಗಿದಾಗ, ಪ್ರಳಯ ಕಾಲ ಒದಗಿದಾಗ ಎಲ್ಲವನ್ನೂ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಳ್ತಕ್ಕಂತಹ ಸಂಹಾರಕ ಶಕ್ತಿಯೂ ಹೌದು. ಅಂತಹ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ ಇದೆಲ್ಲದಕ್ಕೂ ಕಾರಣನಾಗಿರತಕ್ಕಂಥ ವಸ್ತು ಭಗವಂತ ಎಂಬುದಾಗಿ ನೀನು ತಿಳಿದುಕೋ. ಜ್ಯೋತಿಷಾಮಪಿ ತಜ್ಜ್ಯೋತಿಹಿ, ಬೆಳಕಿನ ಆಕರಗಳಾಗಿರತಕ್ಕಂಥ ಸೂರ್ಯ, ಚಂದ್ರ, ಬೆಂಕಿ ಮೂರರಲ್ಲೂ ಇರುವ ಶಕ್ತಿ ನನ್ನದು ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಅದನ್ನೇ ಮುಂದೆ 15ನೇ ಅಧ್ಯಾಯದಲ್ಲಿ ಕೃಷ್ಣ, ಯದಾದಿತ್ಯಗದಂತೇಜ ಜಗದ್ಭಾಸಯತೆ ಅಖಿಲಂ ಯಶ್ಚಂದ್ರಮಸಿ ಯಚ್ಚ ಅಗ್ನೌ ತತ್ತೇಜೋ ವಿದ್ಧಿ ಮಾಮಮ್ ಅಂತ ಹೇಳ್ತಾನೆ. ಇದನ್ನೇ ವ್ಯಾಸರು ಬ್ರಹ್ಮಸೂತ್ರಗಳಲ್ಲಿ ಓಂ ಅನುಕೃತೇ ಸಸ್ಯ ಚ ಓಂ ಎಂಬುದಾಗಿ ಸೂತ್ರದಿಂದ ಇದೇ ಪ್ರಮೇಯವನ್ನು ತಿಳಿಸಿಕೊಟ್ಟಿದ್ದಾರೆ. ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಸ ಸರ್ವಮಿದಂ ವಿಭಾತಿ ಅಂತ ಕಠೋಪನಿಷತ್ತಿನಲ್ಲೂ ಕೂಡ ಇದೇ ಪ್ರಮೇಯವನ್ನು ಹೇಳಿಕೊಟ್ಟಿದ್ದಾರೆ. ಆದ್ದರಿಂದ ಜಗತ್ತಿನ ಎಲ್ಲ ಬೆಳಕಿನ ಬೆಳಕು ನಾನಾಗಿದ್ದೇನೆ ಅಂತಾನೆ ಕೃಷ್ಣ. ಅಷ್ಟೇ ಅಲ್ಲ, ತಮಸ ಪರಮುಚ್ಛತೆ, ನನ್ನ ಬಳಿಕೆ ಕತ್ತಲೆ ಸುಳಿಯುವುದಿಲ್ಲ, ನಾನು ಕತ್ತಲೆಯನ್ನು ಮೆಟ್ಟಿದವನು. ಅರ್ಥಾತ್ ಅನಾದಿಯಾದ ಅಜ್ಞಾನವನ್ನು ನಾನು ಮೀರಿ ನಿಂತಿದ್ದೇನೆ, ಪ್ರಕೃತಿಯನ್ನು ಮೀರಿ ನಿಂತಿದ್ದೇನೆ. ನನ್ನ ಬಳಿಗೆ ಬಂದಿರತಕ್ಕಂಥ ವ್ಯಕ್ತಿಗಳು ಕೂಡ ಅನಾದಿಯಾದ ಪ್ರಕೃತಿ ಬಂಧನದಿಂದ ಬಿಡುಗಡೆಯನ್ನು ಪಡೆದುಕೊಳ್ಳತಕ್ಕಂಥವರಾಗ್ತಾರೆ. ದೇವರ ಬಳಿಗೆ ಹೋದವರು ದೇವರಂತೆ ಆಗ್ತಾರೆ, ದೇವರಾಗುವುದಿಲ್ಲ, ದೇವರಂತೆ ಆಗ್ತಾರೆ. ದೇವರು ಹೀಗೆ ಜ್ಞಾನಮಯನೋ ಆನಂದಮಯನೋ, ಅಂತಹ ಜ್ಞಾನಮಯ ಆನಂದಮಯವಾದ ವ್ಯಕ್ತಿತ್ವವನ್ನು ಸಂಪೂರ್ಣವಾಗಿ ವಿಕಸಿತಗೊಳಿಸಿಕೊಳ್ಳುತ್ತಾರೆ ಜೀವರುಗಳು. ಈ ದೃಷ್ಟಿಯಿಂದ ಬ್ರಹ್ಮೈವ ಭವತಿ ಅಂತ ಉಪನಿಷತ್ತುಗಳು ಕೊಂಡಾಡಿದ್ದಾವೆ. ಇತಿ ಕ್ಷೇತ್ರಂ ತಥಾ ಜ್ಞಾನಂ ದೇಂಚೋಕ್ತಂ ಸಮಾಸತಃ ಮದ್ಭಕ್ತ ಏತದ್ವಿಜ್ಞಾಯ ಮದ್ಭಾವ ಯೋಪಪದ್ಯತೆ. ನೋಡು ಅರ್ಜುನ, ಕ್ಷೇತ್ರ ಅಂದರೆ 24 ತತ್ವಗಳನ್ನು ಒಳಗೊಂಡಿರತಕ್ಕಂತಹ ಈ ಬ್ರಹ್ಮಾಂಡ, ಇದು ನಿಜವಾಗಿ ಕ್ಷೇತ್ರ ಅಂತ ಕರೆಸಿಕೊಳ್ಳಲ್ಪಡುತ್ತದೆ. ಇದನ್ನು ತಿಳಿದವನು ಈ ಜೀವ ಅಲ್ಲ, ಇದರ ಒಳಗೆ ಹಾಸುಹೊಕ್ಕಾಗಿರತಕ್ಕಂಥವನು ಶ್ರೀಮನ್ನಾರಾಯಣ ಶ್ರೀಹರಿ. ಅವನನ್ನು ಯಾರು ತಿಳಿದಿದ್ದ, ಅವನು ನಿಜವಾಗಿಯೂ ಕೂಡ ಕ್ಷೇತ್ರಜ್ಞ ಅಂತ ಕರೆಸಿಕೊಳ್ಳಲ್ಪಡ್ತಾ ಇದ್ದಾನೆ ಎಂಬುದಾಗಿ ಕ್ಷೇತ್ರಜ್ಞರ ಸ್ವರೂಪವನ್ನು ಈ ಅಧ್ಯಾಯದಲ್ಲಿ ಕೃಷ್ಣ ಪರಮಾತ್ಮ ಅತ್ಯಂತ ಹೃದ್ಯವಾಗಿ ನಮ್ಮನ್ನು ಕುರಿತು ತಿಳಿಸಿಕೊಟ್ಟಿದ್ದಾನೆ. ಮುಂದುವರೆದು ಕೃಷ್ಣ ಹೇಳ್ತಾ ಇದ್ದಾನೆ, ಈ ಜೀವರ ಚಟುವಟಿಕೆಗಳಲ್ಲಿ ಭಗವಂತನ ಪಾತ್ರ ಅಗಾಧವಾಗಿರತಕ್ಕಂಥದ್ದು, ಅನಂತವಾಗಿರತಕ್ಕಂಥದ್ದು. ಆದರೆ ಜೀವ ಇದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಮ್ಮ ಕಾರ್ಯಗಳು ನಡೆಯುವಾಗ ನಮ್ಮ ಅನಾದಿಯಾಗಿರತಕ್ಕಂಥ ಕರ್ಮ, ಸ್ವಭಾವ, ಅದರೊಡನೆ ಭಗವಂತನ ಪ್ರೇರಣೆ ಎಲ್ಲ ಕಾರ್ಯಗಳಿಗೆ ಮೂಲ ಬೀಜವಾಗಿದೆ. ಅದು ನಡೆಸತಕ್ಕಂಥದ್ದು ಭಗವಂತನ ಚಟುವಟಿಕೆಯಿಂದ ಎಲ್ಲವೂ ನಡೀತಾ ಇದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಪರಮಾತ್ಮೇದಿ ಚಾತ್ಮುಕ್ತ ದೇಹೇಸ್ಮಿನ್ ಪುರುಷಪರ, ಯಾವ ಭಗವಂತನಿಂದ ನಮ್ಮ ಎಲ್ಲ ಚಟುವಟಿಕೆಗಳು ನಡೀತಾ ಇದ್ದಾವೆಯೋ ಅವನು ಸರ್ವೋತ್ತಮನಾಗಿರತಕ್ಕಂಥ ವ್ಯಕ್ತಿ. ಅವನನ್ನೇ ವೇದಾಂತಗಳಲ್ಲಿ ಪರಮಾತ್ಮ ಅಂತ ಕರೀತಾ ಇದ್ದಾರೆ. ಅವನೇ ಕ್ಷೇತ್ರಜ್ಞ. ಅವನಿಂದ 24 ತತ್ವಗಳ ಚಟುವಟಿಕೆ, ಅದನ್ನು ಒಳಗೊಂಡು ನಮ್ಮ ದೇಹದ ಚಟುವಟಿಕೆ, ಒಳಗಿರುವ ಆತ್ಮನ ಚಟುವಟಿಕೆ, ಎಲ್ಲ ಕ್ರಿಯೆಗಳು ಅವನ ಅಧೀನವಾಗಿದ್ದಾವೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು ಅಂತ ಕೃಷ್ಣ ಪರಮಾತ್ಮ ನಮಗೆ ದೇವರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾನೆ. ಏನಂ ವೇತ್ತಿ ಪುರುಷಂ ಪ್ರಕೃತಿಂಚ ಗುಣೈಸ್ಸಹ ಸರ್ವಥಾ ವರ್ತಮಾನೋಪಿ ನಸಭೂಯೋ ವಿಜಾಯತೆ. ಭಗವಂತ ನಮ್ಮೆಲ್ಲರ ಒಳಗೆ ಬಿಂಬರೂಪಿಯಾಗಿ ನಿಯಾಮಕನಾಗಿದ್ದಾನೆ, ಎಲ್ಲ ಕಾರ್ಯವನ್ನು ಮಾಡಿ ಮಾಡಿಸ್ತಾ ಇದ್ದಾನೆ. ಆದರೆ ಅವನಿಗೆ ಯಾವ ಕರ್ಮಗಳ ಲೇಪ ಇಲ್ಲ, ಅವನಿಲ್ಲದೆ ನಮ್ಮ ಕಾರ್ಯ ನಡೆಯುವುದಿಲ್ಲ. ಆದ್ದರಿಂದ ನಮ್ಮ ಕಾರ್ಯದ ಒಳಗೆ ಭಗವಂತ ತೊಡಗಿದ್ದಾನೆ. ನಾವು ಪುಣ್ಯ ಕಾರ್ಯವನ್ನು ಮಾಡುವಾಗಲೂ ಒಳಗೆ ನಿಂತು ದೇವರು ಅದನ್ನು ಮಾಡಿ ಮಾಡಿಸ್ತಾ ಇದ್ದಾನೆ. ಬಿಂಬನಾದ ಭಗವಂತ ಮಾಡದೆಯೇ ಪ್ರತಿಬಿಂಬನಾದ ಜೀವನದಲ್ಲಿ ಚಟುವಟಿಕೆ ಬರಲಾರದು, ಕ್ರಿಯೆ ನಡೆಯಲಾರದು.
ಆದ್ದರಿಂದ ಬಿಂಬನಾಗಿ ಭಗವಂತ ಮಾಡಿದಾಗ ಜೀವನು ಆ ಕ್ರಿಯೆಯನ್ನು ಮಾಡ್ತಾನೆ. ಪುಣ್ಯವನ್ನು ನಾವು ಒಳಗೆ ನಿಂತು ಭಗವಂತ ಮಾಡ್ತಾನೆ, ನಾವು ಮಾಡ್ತೇವೆ. ಪಾಪವನ್ನು ಒಳಗೆ ನಿಂತು ದೇವರು ಮಾಡ್ತಾನೆ, ನಾವು ಅದನ್ನು ಪುನಃ ಅನುರಣಿಸ್ತೇವೆ, ಮತ್ತೆ ಅದನ್ನು ನಾವು ಮಾಡ್ತೇವೆ. ಬಿಂಬದಲ್ಲಿ ಮೊದಲು ಕ್ರಿಯೆ, ಅನಂತರ ಪ್ರತಿಬಿಂಬದಲ್ಲಿ ಕ್ರಿಯೆ. ಹಾಗಂತ ದೇಹದ ಒಳಗೆ ನಡೆಯುವ ಪುಣ್ಯ ಪಾಪಗಳ ಚಟುವಟಿಕೆಯಲ್ಲಿ ಭಗವಂತನಿಗೆ ಪುಣ್ಯದ ಲೇಪವೂ ಇಲ್ಲ, ಪಾಪದ ಲೇಪವೂ ಇಲ್ಲ. ಅವನಿಗೆ ಪುಣ್ಯವೂ ಬರುವುದಿಲ್ಲ, ಪಾಪವೂ ಬರುವುದಿಲ್ಲ. ನಮಗೆ ಪುಣ್ಯವನ್ನು ಕೊಟ್ಟು ಉದ್ಧಾರ ಮಾಡ್ತಾನೆ, ಪಾಪವನ್ನು ಮಾಡಿಸಿ ಪೆಟ್ಟು ಕೊಟ್ಟು ಅದರಿಂದ ನಮಗೆ ಜ್ಞಾನೋದಯವನ್ನು ಮಾಡ್ತಾ ಇದ್ದಾನೆ. ಅದರಿಂದ ಪೆಟ್ಟು ಕೊಡುವುದು ಜ್ಞಾನೋದಯಕ್ಕಾಗಿ, ವಿವೇಕೋದಯಕ್ಕಾಗಿ. ಈ ದೃಷ್ಟಿಯಿಂದ ಪರಮಾತ್ಮ ಒಳಗೆ ನಿಂತು ಪಾಪವನ್ನು ಮಾಡಿಸ್ತಾ ಇದ್ದಾನೆ. ಇದರಿಂದ ಅವನಿಗಾಗಬೇಕಾದ ಲಾಭ ಏನೂ ಇಲ್ಲ, ಅವನಿಗಾಗುವ ಹಾನಿಯೂ ಇಲ್ಲ. ಲಾಭ ಮತ್ತು ಹಾನಿಗಳು ಕೇವಲ ಜೀವರಿಗೆ ಮಾತ್ರ ಅನ್ವಯ ಆಗತಕ್ಕಂಥದ್ದು ಎಂಬುದನ್ನು ಕೂಡ ಪರಮಾತ್ಮ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದ್ದಾನೆ. ಭಗವಂತ ಒಳಗಿದ್ದು ನಿರ್ವಿಕಾರನಾಗಿದ್ದಾನೆ ಅಂತ ಯಾವ ವ್ಯಕ್ತಿ ತಿಳಿದುಕೊಳ್ತಾ ಇದ್ದಾನೆ, ಅವನು ನಸ ಭೂಯೋ ಬಿಜಾಯತೆ, ಮತ್ತೆಂದು ಕೂಡ ಸಂಸಾರದಲ್ಲಿ ಅವನು ಹುಟ್ಟಿ ಬರುವುದಿಲ್ಲ ಅಂತ ಪರಮಾತ್ಮ ಅವನ ಮಹಿಮೆಯನ್ನು ಕೃಷ್ಣ ಪರಮಾತ್ಮ ನಮಗೆ ತಿಳಿಸಿಕೊಟ್ಟಿದ್ದಾನೆ. 13ನೇ ಅಧ್ಯಾಯದಲ್ಲಿ ಬರತಕ್ಕಂತಹ ಅತ್ಯಂತ ಪ್ರಮುಖವಾಗಿರತಕ್ಕಂತಹ ಅಂಶಗಳಿದು. ಇಂತಹ ಭಗವಂತನನ್ನು ಕೆಲವರು ಹೃದಯದಲ್ಲಿ ನೋಡ್ತಾರೆ, ಕೆಲವರು ನಾನಾ ಬಗೆಯಾಗಿರತಕ್ಕಂತಹ ಧ್ಯಾನ ಶ್ರವಣಾದಿ ಉಪಾಯಗಳಿಂದ ಭಗವಂತನನ್ನು ಕಾಣುತ್ತಾರೆ, ಕರ್ಮಯೋಗದ ಮೂಲಕವಾಗಿ ಧ್ಯಾನವನ್ನು ಸಂಪಾದನೆ ಮಾಡಿ ದೇವರನ್ನು ಪಡೆದುಕೊಳ್ಳುತ್ತಾರೆ. ಹೀಗೆ ದೇವರನ್ನು ಪಡೆದುಕೊಳ್ಳಲಿಕ್ಕೆ ಮೊದಲು ನಾನು ಈಗಾಗಲೇ ತಿಳಿಸಿಕೊಟ್ಟಂತೆ ಈ ಉಪಾಯಗಳಿಂದ ದೇವರನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ, ಅವನ ಜ್ಞಾನವನ್ನು ನಾವು ಪಡೆದುಕೊಂಡು ಸಂಸಾರದಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು ಅಂತ ಕೃಷ್ಣ ಪರಮಾತ್ಮ ನಮ್ಮನ್ನು ಕುರಿತು ಉಪದೇಶ ಮಾಡಿದ್ದಾನೆ. ಇದನ್ನು ಕ್ಷೇತ್ರಜ್ಞ ಯೋಗ ಅಂತ ಭಗವದ್ಗೀತೆಯ 13ನೇ ಅಧ್ಯಾಯದಲ್ಲಿ ಬಹಳ ವಿಸ್ತಾರವಾಗಿ ನಿರೂಪಿತವಾಗಿರತಕ್ಕಂಥ ಸಂಗತಿ. ಅದನ್ನು ಸಮಯದ ಮಿತಿಯಲ್ಲಿ ನಾನು ನಿರೂಪಣೆ ಮಾಡಿದ್ದೇನೆ. ಭಗವಂತ ಇದನ್ನು ಆಯೋಜನೆ ಮಾಡಿರತಕ್ಕಂತಹ ನರಸಿಂಹಾಚಾರ್ಯ ಕುಟುಂಬ ಮತ್ತು ಶ್ರೋತೃಗಳಾಗಿರತಕ್ಕಂಥ ಎಲ್ಲ ಸಜ್ಜನರಿಗೂ ಕೂಡ ಭಗವಂತನ ಕರುಣೆ, ವಕ್ತೃ ಶ್ರೋತೃ ಎಲ್ಲರಿಗೂ ಕೂಡ ಉಂಟಾಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ ಈ ಸೇವೆಯನ್ನು ಭಗವಂತನಿಗೆ ಅರ್ಪಣೆ ಮಾಡಿದ್ದೇನೆ. ಶ್ರೀ ಮಕ್ಕಳು ಶ್ರೀ ಇಷ್ಟ.